ರಾಜಕೀಯವಾದ ಪಂಪನಾಂಡ ದೇವರ ದಳವಾಲಯತೆ ದಯವಂಡ ಎಲ್ಲ ಭುಜಕ್ಕೂ ಕಷ್ಟವನ್ನೆಲ್ಲ ಹಾಕಲು ಗೋಷ್ಠೆ ತುಂಬೆ ಕಾಲ ಪಾಲಕು ಅವೆನುಕೊಂಡು ಅವೆನುಕೊಂಡು ಕೊಲ್ಲುಡು ರಾಜ್ಯಪಾಲ ಮದ್ದಿನಾಯಿ ದೇವರು ಬಂದರೆ ಸ್ವಾಮಿ ಚಂದ್ರವರ್ಮನ ಆಳ್ವಿಕೆ ಎಂಚಂಡು ರಾಮದೇವಿಯನ್ನ ಆಳ್ವಿಕೆ ಲೆಕ್ಕ ಬಾರಿಕೊಂಡು ರಾಜ್ಯಪಾಲ ಮತ್ತೊಂದು ಅಂಚಾದ ರಾಜಕೀಯದ ಬಗ್ಗೆ ಆಲೋಚನೆ ಮಾಡ್ತಾರೆ ಪಂಪನ ರಾಜಕೀಯದ ಕೆಲವು ಸಮಸ್ಯೆ ಉಂಟು ಏನೆಂದರೆ ಅಧಿಕಾರದ ಆಸೆಗೆ ಪುನಃ ಜನರ ತೀರ್ತು ಜಪ್ಪವರಿಂದ ಎಷ್ಟೋ ಜನ ಪುನೇ ಇರುವೇನು ಒಟ್ಟಾಯಿ ಆಂಡಲೆ ನಾನು ಬಂದೇ ದಯವನ್ನು ನಮ್ಮ ಸತ್ಯ ಧರ್ಮಲ್ಲ ಅಂಚಾದ ಮನೆಗೆ ಬಂದಿದ್ದ ಮಾತಾಡುವುದೇ ನನ್ನ ಜೀವನದ ಬಗ್ಗೆ ಬಂತು ನಾನು ಗಾಯ ಬರ್ಪನ ಕೊಟ್ಟು ಸರಿಯಾದ ಬಂದದ ನೀ ಮದುವೆ ಮಾತು ಕೊಲ್ಲಿ ಸುಶೀಲ ಬಂಪುನಲ್ಲಿ ಮದುವೆ ಅನ್ನ ದಾದ ಬಂಪುನವಲ್ಲಿ ಕರೆಂಟ್ ಬರದಿಲ್ಲ ದಿನಕ್ಕೆ ಬರದಲ್ಲ ಕೋಟೆಂದು ಬಂಪರು ಅಂಚನೆ ಆದುಕೊಂಡು ಸುಶೀಲನೊಟ್ಟಿಗೆ ಜೀವನ ಬಂಪನ ಯೋಗ ನಿಂತು ದೇವರು ಕೊಡ್ತೀರಿ ಒಂದು ಬಾಲ ಉಳ್ಳೆ ಯಾರು ಬಗ್ಗೆ ಇದೆಲ್ಲ ಪ್ರೀತಿಯ ಸಂಕೇತವಾದವರು ಯಾರು ಬಗ್ಗೆ ಬುಚ್ಚಿ ಆಯನ ಬಗ್ಗೆ ಹೆಚ್ಚಾನು ಆಚಾರ ಹೋಗಲಿ ಗಾಯ ಬಲ್ಲಿಗೆ ಮಿತ್ತಿಸುವುದು ಉಪ್ಪಿನ ಪೂರ್ಣ ನಮ್ಮ ಮನೆಗೆ ಸ್ವಾಮಿ ದಯನ ವಿಚಾರ ಕೊಡ್ಲೆ ರಾಜಕೀಯದ ಸಮಸ್ಯೆ ತಿಂದು ಗೊತ್ತಾನೆ ಅಂಜಾನ ಓಡಿ ಹೋಗಲು ತೀರ್ಮಾನ ಮಾಡ್ಕೊಂಡಾಗ ಓಲ ವಯಸ್ಸಿನ ಒಂಜಿ ಓಲದ ವ್ಯವಸ್ಥೆಯನ್ನು ತೆರೆಯುಂಡೆ ಉಡುಪಿದ ಪರ್ಯಾಯ ಭಾರಿ ವಿಶೇಷವಾಗಿ ನಡೆಸಿದ ಜಾತ್ರೆ ಜಾತಿ ಪಂಥದ ಗೋಡೆನ ಪಂಥದ ಭಕ್ತಜನ ದರ್ಶನ ಬಂದ ಕೃಷ್ಣದೇವರ ಪಂಚಿನ ಪುಣ್ಯದ ಸಾನ್ನಿಧ್ಯರು ಪರ್ಯಾಯದ ಉಚ್ಚಯ ಅಡಿದು ಕೋಡು ಅರ್ಥ ಪೊಲ್ಲು ಕಲಿಕಲು ತೋಡು ಮತ್ತು ಉದ್ದೇಶ ಸಜ್ಜಾದ ಉತ್ತಂದೆ ಒಟ್ಟು ಕಲಿಸಿರುತ್ತೆ ನಮ್ಮ ಸಾಧಿ ರದ್ದೆ ಕಚ್ಚೋದು ಕೋಪನ ಬರ್ತರು ಕೊಡುಕೆನೋ ಅದು ಮಂಗೆನಾ ಪಂಪನ ಪಾತ್ರ ಮಂಗೆನಾ ಕೇಳನ ಮುಂಗುಲಿಯ ಮುಂಚಿನ ಮಾತು ಬರ್ತದೆ ಎಟ್ಟೆ ಎಂದು ಬಂತೇನೆ ಬೇಡ ಕೋಡಿ ಎತ್ತು
పండుగ కానివ్వండి అంటే పోయిన పేరు ఉండి ఆయి పండుగ అప్పుడు పండుగ మన యజమాని పండుగ తిరిగిన కాండ పుచ్చ తూతున్నట్టే పుచ్చ పోతి నువ్వు నల్లా తిరబాయి అప్పశకునత్తే పుచ్చే పుచ్చే మేము తూతున్నట్టే మే పుచ్చని తూతేట అವು పోతాకు సైతుంది అప్పగా పుచ్చే నాయకుయిన తప్ప ಮತ್ತೆ ఆయన పుచ్చదు ఈయన తప్ప ఏదని ఏరుకుయినలో మన్నవాడు కాండ సైతిని కొంత సరే ఆలోచన ಮಾಡ್ಬಿಡಿ ಇದು ಪೋಪುನೇ ಕಷ್ಟ ఒక ಈ ಅಲ್ಪ ಬಿರವತ್ತಿಗೆ ಅಂತ ಇತ್ತು ಒಂದು ನಗೆಯಾದ ಅಮ್ಮನ ಪಾತ್ರ ನಾನು ಇಂದು ನಮ್ಮ ಹೇಳು ಇದು ನಮ್ಮೆ ಓ ಮಾನಗೆತ್ತಿನ నేను తీసినట్టు ಗೊತ್ತಿచ్చాను మీరే నమ్మే ಮತ್ತೆ ಆನೆ ಆನೆಗೆ ಸಂಶಯ ಪಣೋಡು ನಾನು ಅಮ್ಮೆ అనుకున్నాను నిజవాದ సంశయ సంశయం నమ్మేనే పెంచిన పనుకుని ನಮ್ಮವು ಸಂಸಾರ ಮಾಡ್ಕೊಳ್ತೀವಿ ಅಧಿಕಾರಗಳು ಯಾನೇ ನಿನ್ನ ಅಮ್ಮೆ ನಿಮಗೆ ನಿಗಂಟು ఉందా ನಾನು ನಿಗಂಟು ಪಲ್ಲ ನಿಕ್ಕ ಸಂಶಯ ఉందా అంటే ಕೆಲವು ಸರಿ ಪಣ್ಯ ರಾಪತಿ ಈಗ ತಿರ್ಕೊಂಡೇ ಓಡಿ ಬೋದುಪ್ಪಾರೆ నువ్వు ಎಂಚಿ ನಾಪನು ಏರೇ ಗೊತ್ತು నీకు ఏ పొలం అంటే రాజసభ మరణ రాజచావడికి వరియరవల్లి ಇಲ್ಲ నీకు ಓಟಿನ ವ್ಯವಸ್ಥೆ ಇಂಚಿನ ಮಾತಾಡು ಮಾತಮಂತ ಗೀತೆ అంటే ఇది బిగాడినందా ఇది బిగాడి ఇంకా అన్న చేతే అమ్మతి మీరు ఓడి బిగాడి మన్ను అట్లా అవు తప్ప అనక ఓడిని కేంద్రవల్లి ఎక్కడ మీరు దాన్ని ఓడి తూపుని ಓಡಿನ ಕೇಂದ್ರವಲ್ಲಿ ಓಡಿ ಕೇಂದ್ರವಲ್ಲಿ ಅಕ್ಕ ಬಿಟ್ಟು ದೂರ ಬಿದ್ದಾಡಿ ದೂರ ದೂರ ಅವರಟ್ಲ ವಂಗಿ ಆಗ್ಬಿಟ್ಟಿಯಾ ಓಡಿಗ ಅಂಚೆನ ದೂರ ವಂಚನೆ ಆಗ್ಬಿಟ್ಟ ದೂರ ಅಲ್ಲ ಈ ಬಂದಾಗ ಬಂದು ಕಡೆಸು ನೈತಿಗೆ ನಾನು ದೂರ ಬಿದ್ದಾಡಿ ಅಂಚ ಇದೊಂದು ನಟ ವಿಷಯ ಎಂತಿಗೆ ಹರಿಯಾಣ ಓ ಯಾರ ಸುಮಾರು ಸಮಯ ಪರಿ ಅಂದ್ರೆ ಫರ್ಕ ಬೈ ಹೆಚ್ಚಿನ ಹರಿಯರುತ್ತಾ ಹರಿಯ ಈ ರೀತಿ ಪರಿಹಾರ ಅಡಬಿಟ್ಟಿದೆ ಒಬ್ಬನಿ ಇವಳು ರಂಗೋಲಿಜ ಅವಳು ಬಿರುವಜ್ಜ ಲಕ್ಕೆ ಹೋಗ್ಬಾರ್ದು ಮುಗುಳ್ಮುಲ ಅಡೆದು ಹೋಗ್ಬರ್ತೀವಿ ಸರ್ ಓ ಮಗಳ ನನಗೂ ಪರಿಹಾರವನ್ನ ನಿಂಗೆ ಪರ್ಯಾಯವು ಮೇರು ಮಾತಿನ ಮುಂದೆ ಅಲ್ಲ ಪರಿಹಾರ ಅಡೆ ಹೋಗ್ಬನಿಗೆ మీరు మంతిని అన్నే మంచిన పాపను దగ్గర పరిహారం మోపునట్టు పర్యాయకు పోపును పర్యాయ ఉడుపిడు కుదరంగులే ఓ ఉడుపి ఉడుపిడి ఏరుపుడి ಕೃಷ್ಣದೇವರಲ್ಲಿ ఇంకా కృష్ణనొర తూడు ಎಂದು ನಿನ್ನ ಕೃಷ್ಣ ಈ ಸರ್ತಿ ಕಂಡಾಬಟ್ಟೆ ಬೇಜಾರು ಆ ಕೃಷ್ಣನೊರ ಎಂದು ತೂಡು ಕೇತು ಬುಲ್ತದೆ ನಾವು ರಾಣಿ ಬೇಜಾರು ಕೃಷ್ಣದೇವರಿಗೆ ಬೇಜಾರು ನಮ್ಮನ್ನು ತೂ ಅಂದೆ ಎಲ್ಲ ಅಷ್ಟೇ ಬರ್ತೀಗ ಅಂಚ ಆಯ್ತು ತೂ ಒಂದಾಯ್ತು ಕಾತೊಂದು ಆಯ್ತು ಬೇಜಾರಾಗಲಿತ್ತ ಕಾಲ ಇತ ಇಲ್ಲ ಕೃಷ್ಣದೇವರು ಮಾತಿರ್ಲಾದ ಆಸೆ ಪಡ್ಬರತ್ತ
ಎಂಕಲಾದ್ರೆ ಬರೋಡು ನನ್ನ ಕೃಷ್ಣ ಮಾತ್ರ ಅಲ್ಪ ತೂಪಿನಂಚಿನ ಬೆಟ್ಟ ಬೇಟ ಉಂಡು ಎಂಚಿನ ಉಂಡು ಈಗ ಜಾತ್ರೆ ಹೋಗ್ರಂತೆ ಬರೀ ಆಯ್ತಾ ಜಾತ್ರೆ ಅಲ್ಪ ಎಂಚಿನ ಉಂಡು ಅದು ಏನು ತೂವಂದಿನ ಮತ್ತೊಂದು ಚರ್ಮುರಿ ಉಂಡು ಈ ತೂವಂದಿನ ಚರ್ಮುರಿ ಇದ್ದು ಎಲ್ಕಡೆ ಬಿದ್ದಾರ್ತೀನಿ ಮತ್ತು ಮೂಡಿತ್ತಿನ ಚರ್ಮುರಿ ಅಲ್ಪ ಚರ್ಮುರಿ ಚರ್ಮುರಿ ಓದ್ಕೊಳ್ಳ ಹೌದು ಚರ್ಮುರಿ ಆಯ್ತು ಬಗ್ಗೆ ಹಿಂಗೆ ತೊಟ್ಟೆಲ್ಲ ಕುಳ್ಬಂದು ಇಲ್ಲ ಎಲ್ಲಪ್ಪನಾಗ ಪಾತ್ರ ನೆನಪು ತೊಟ್ಟೆ ಅವಾಗ ಹೆಂಗೆ ಗೊತ್ತಿತ್ತು ನಾವು ತೊಟ್ಟಿಲ್ಲ ಅಂಚ ನಾನು ತಿರ್ಗದಿಲ್ಲ ನಂಗೆ ಅದೆಂಗೆ ಅಲ್ಪ ತೊಟ್ಟಿಲ್ಲ ನೋಡು ಚರ್ಮುರಿ ನೋಡು ಬೆಟ್ಟ ಬೇಟ ಮತ್ತೆ ಹೊಸ ಹೊಸ ಕೆನಕುಂಡಿದೆ ಆಯ್ತಾ ಬುಧರ್ ಮೂರು ಫಂಡ್ ಪೂಜೆ ಅಂಚಿನ ಮತ್ತೆ ತಿರುವಳಿಗೆ ಭಾರಿ ಆಸೆ ಅಂಚೆ ಅದೇ ಆನೆ ಅಂದ ಮಗ ನೀನು ಕೊನಪ್ಪನಕ್ಕೆ ಆಕ್ಷೇಪ ಐತಿ ಬಕ್ಕ ಅಣ್ಣ ನೀನು ಕೊನಪ್ಪನಿ ಎಂಚ ಅನ್ಕೊಂಡ ವಿಚಾರದ ಬಗ್ಗೆ ನಾನು ಯೋಚನೆ ಮಾಡ್ಕೊಡ ನಾನೇಂದು ಮತ್ತೆ ಎಲ್ಲನ್ನು ಕೊನಪ್ಪನಿ ಬಂದಿಚ್ಚ ತುಂಬೊಂದು ಕೊಂಡಲ್ಲಿ ಬಂದೆ ನನ್ನ ಕೈಕಾಲ ಸಮಸ್ಯೆ ಅಂಚತ್ತು ಮಗ ಬಕ್ಕ ಬಾಕಿದ ನರಮನೆಲ್ಲ ಕೈ ಇತ್ತು ನಿಂಗೆ ಬೇಜಾರಿಸಿದ ಬಾಕಿದ ನರಮನೆ ಎನ್ನ ಲೆಕ್ಕನ ಇತ್ತು ಮಾತ್ರೆಗಳು ಹೀರಿ ಅಮ್ಮೆ ಹಾಕುವ ಅಮ್ಮೆ ವಿಷಯ ಬಂದು ಹೆಚ್ಚಿನ ಮಾತಾಡ ಅದು ಬಗ್ಗೆ ಬಂದು ಮಾತಾಡಲಿ ಕೈಲತ್ತ ನೋಡಿ ಅಂಚ ಬಂದಿನಷ್ಟು ಮಾತಿನ ಲೆಕ್ಕ ತರೆ ತುಪ್ಪನ ನಿನ್ನ ತರೇಟ್ಲ ಇಟ್ಟುದುಂಡಾ ಎನ್ನ ತರೆಟ್ ಏರಿ ಜೀವನ್ ಎಲ್ಲ ತರೆಟ್ ಬೋಡ್ತಲ ತುಂಡು ಏತು ಬೋಡು ಅದೇ ಮಿತ್ತು ಬರ್ಕೊಂಡು ಅಡಿಕೆ ಅಂಚ ಬಂದ ಮೂಳು ಏತು ಬೋಡು ಅವಳು ಏತು ಬೋಡು ಆತು ಬರ್ಬೋದು ಮೂಳು ಏತು ಬೋಡು ಈತು ಬರ್ಬೋದು ಅಂಚ ಬಾಲ ತರೇಟ್ ಬಂದ ದಾದ ನರಮಾನಿ ಅದು ಬುಟ್ಟಿಬೇಕಾಯನ ತರೇಟ್ ಬೊಂಡು ಅಂತ ಬೋಡು ಬೊಂಡಿಟ್ರಲ್ಲ ಮಲ್ಲೆತ್ತಿ ಬೊಂಡು ತರೆಟ್ ಮಾತ್ರ ಬೊಂಡಟ್ಲೊಪ್ಪು ಬೊಂಡು ಬಾಬುಂಡ ಇಂದಿತ್ತ ನಿನ್ನ ಬೊಂಡನ ನಿನ್ನ ಮಂಡೆ ಅಂದ ಆಮೇಲೆ ಅಂಚವತ್ತ ಮನೆಯಲ್ಲಿ ಇವಾಗ ಏನ್ ಬೇಕಾದ ಎತ್ತು ದೊಚ್ಚ ನೋಡ ಅಂಚೆ ಹೊಳಕಿನ ಜೊತೆ ಬೊಂಡು ಒಂದು ಒಳ್ಳೆ ಮೆದುಳು ಸಮಾನ ಅವು ಎನ್ನ ಕೊಡ್ತಾರೆ ಅದು ಉಂಡು ಈ ಎನ್ನದ ಮಾತು ನಿಂದ ಮಂಡೆ ಉಂಡು ಮಂಡದಲ್ಲ ಬೊಂಡು ಉಂಡು ಅಂದ ಬೊಂಡದಲ್ಲ ದಾಲ ಅವು ಏನು ಇದು ನಿಗಂಡು ನಿನ್ನ ಅನ್ನ ಯಾನು ಇದು ನಿಜವಾದ ಸಂಶಯ ಅಂದ ಅಮ್ಮೆ ಯಾರು ಕಲಿಗಳಿಗೆ ಒತ್ತುಂದಾರೆ ಅಂದ ನಾನು ಆಡಕ್ಕ ಕಾರಣ ಉಂಡು ಮಗ ಎಲ್ಲೋದೇನಂತೂ ಒಂದು ಬರೋದಿಲ್ಲ ಬಾಕಿದ ಜೋಕುಲ ಕೈ ಇದ್ದ ಬಾಕಿದಕ್ಕಳು ಒಂದು ಯೋಚನೆ ಮಂತ್ ನೀ ಆಯ್ತಪ್ಪ ಬಕ್ಕೊಂಜನ ಯೋಚನೆ ಮಲ್ಪ ಬಾಕಿದಕ್ಕಳು ಸರಿ ಸಾಧಿಸಿಕೊಂಡು ಈ ಪೆಟ್ಟಿ ಪುನಃ ಸಾಧಿಸಿದೆ ಕೋಪ ದಾದನ ಮಲ್ಪದ ಕೋಪ ದಾದನ ಅವಳ ಅನುಭವ ಬೋಡು ಅವರು ಪೆಟ್ಟು ತಿಂದಿದ್ದಾನೆ ನಮ್ಮ ಮನೆ ಅಂತಿಲ್ಲ ಪೂಜ ಪೆಟ್ಟು ತಿಂದಿದ್ದ ಅನುಭವ ಪೆಟ್ಟಿನ ಒಂದು ಎತ್ತಿನ ಸೈತು ఆయన ಕಡೆಗೆ ಐತು ಕೋಡಿಗೆ ನೀನು ಏನಕ್ಕೆ ಎತ್ತೊಂದು ಕೊಂಡೊಪ್ಪನ್ನು ಉಡುಪಿ ಅಲ್ಪ ಸುಮಾರು ಜೋಕು ಮಾತ ಬರ್ತೇನೆ ಬೇತ ಬೇತ ಕಡ್ದಕ್ಕಳು ಬರ್ತೇನೆ ಈ ದಾದಾನ ಒಂದು ಕಡ್ಡು ಮಲ್ಪುವ ಏನು ಬರ್ತದೆ ನೋಪು ಏರಿ ಹಾಕುವೇರಿ ಅದಾಗ ಏನು ದಾದ ಮಲ್ಪೋದು ಮಗ ಎಂತ ಹಾಕುವಿರ ಅಂದು ಈ ನಮ್ಮೊಟ್ಟಿಗೆ ತಗೊಂಡು ಅಂದು ಈ ರಾತ್ರಿ ಟೆನ್ಷನ್ ಗೆತ್ತು ದುಪ್ಪುವರ ಅಕ್ಕಲ ಬೆಟ್ಟಾಕಲೇ ಇರ್ಕೊಳ್ಳೋ ಅಂತ ಹೋಗೋಣ ಕೊರಿ ಅಂಚ ಬಣ್ಣ ಅಂತ ಬಕ ಯಾನಿತ್ತ ಅರಸು ನಿಖಲ ತೀರ್ಮಾನ ಬರ್ಲದ ನಡುಕು ಮರ್ಯಾರಾಗುದು ಅಂಚ ನಿಕ್ಕಿ ಅನ್ಯಾಯ ನಕ್ಲೆ ಅನ್ಯಾಯ ಮಂದಿರ ಅಲ್ಲ ಬರೀಟಿಂದು ಬೊಕ ಬರ್ಲಿಕ್ಕೆ ತೊಂದರೆ ಓ ಆ ಸಮಸ್ಯೆನೇ ಬರ್ತೀನಿ ನಾನು ಬಿಟ್ಟು ಹೋಗ್ಪ ಎಂದು ಬಂದು ಎಲ್ಲ ಬಿಡ್ಬಾರಿ ಎಡ್ಡೆ ಬಾತೋಡು ಬಂತ ಮಗ ಹಠ ಮಲ್ಕೊಡ ಇನ್ನು ಎಡ್ಡೆ ವೇಳೆಗೆ ಅನಿಪಿಕರ್ದೆ ಈ ಒಂಟಿಗೆ ಬರ್ಕೊಂಡು ಬರ್ತೀನಿ
ಎನ್ನೊಟ್ಟಿಗೆ ಬರ್ತಾನೆ ಗೊತ್ತಿ ಮಗ ನಿಕ್ಲ ಕಷ್ಟ ಹಾಕೊಂಡು ನೀನೆಲ್ಲ ನೆನಪು ಆಯ್ತು ಮಲ್ಲ ನಷ್ಟ ಹಾಕೊಂಡು ಅಂಚಾದಿಲ್ಲದೆ ಕುಲ್ಲ ನಿಕ್ಕು ಜಿನಿಯರೆ ಬರೆಯಣೆ ಏಕು ಓಡು ಧ್ಯಾನ ಅನ್ಕೊಂಡು ವ್ಯವಸ್ಥೆ ಮಾಡ್ಕೊಟ್ಟು ಆಪುಜು ಮಗ ಮನಸ್ಸು ಮಾಡ್ಕೊಂಡು ಎಡ್ಡ ಅರಿವರಿ ನಾನು ಇಡೀ ದಿನ ಜಪ್ಪುನೇ ಜಪ್ಪಚ್ಚಿ ರಾತ್ರಿ ಕಾಪರ ಜನರ ಬೋಡಿ ಮಾತ್ರ ವ್ಯವಸ್ಥೆ ಅಂತಿದ್ದಾನೆ ಅಂಜಕ್ಕೆ ನಾನು ಏನೆಲ್ಲ ಪಾತಿರ್ತೀನಿ ನಾನು ಮೌಲಜಿ ನಾನೆಲ್ಲ ಹಾಕಿದಗಳು ಈ ಪಾತ್ರೆ ನೆಟ್ಟು ನಾನು ಪೆಟ್ಟಿಗೆಲ್ಲ ಕಾಪನ ಉಂಟು ಅಂತೇಳಿ ಸಹಿಸೋನೆ ಅಣ್ಣ ಮೀಪುಚಿಂದ ಒಂದು ಕನ್ನಡ ದಾಯ ಬಂದೆ ಇಟ್ಟೇನೆ ನಾದಿನಟ್ಟು ಕುಳ್ಳರಾಪತಿ ಮಗ ಅವು ಎಲ್ಲ ತಿರ್ನ ವಾಸನೆ ಹೇಗೆ ಬರ್ಬೋದು ನಿನ್ನ ಅಪ್ಪೇನೆ ಏರ ಕೇಳ್ತೀನಿ ನನ್ನ ಏರ ಒಂದು ಚೋರ ಕೇಳ್ತೀನಿ ಅಕ್ಕಕ್ಕೆ ಏರ ನೀರಿಗೆ ನೂಕುದು ಬಾಡಿ ಕೇಳ್ತೀನಿ ನೀರಿನ ಸುತ್ತಿಟ್ಟ ಪಾತ್ರೆ ನೀರಿನ ಸುತ್ತಿಟ್ಟ ಪಾತ್ರೆ ಇತ್ತ ಅವನು ನೀರು ಬರೋದಿಲ್ಲ ಇದು ಅಂತ ಬಾಧ್ಯತೆ ಅವು ಅಂದ ಅಕ್ಕ ಅವು ಏನೋ ಕೈ ಮಳೆ ಮಳೆ ನೀರಿನ ಬರ್ತಾರಲ್ಲ ಯಾರು ನೇತ್ರಾವತಿಗೆ ಕೂರ್ದು ಸರಿ ಎಲ್ಲ ಪುನಃ ರಕ್ತದಿನ ಗೆದ್ದಿರಲಿಲ್ಲ ರಕ್ತದಿನ ಪುನಃ ಕುಂಟು ನಿಂತಿನೆಲ್ಲ ಕುಂಟು ಓಡಿ ಗೊತ್ತು ಗೊತ್ತಿದೆ ನಾನು ಹೇಳಿದ ಉಪಚಾರದಲ್ಲಿ ಎರಡು ಕೂಡ ಸಿಕ್ಕಿರಲ್ಲ ಹೋಗಿ ನಂಚಿಗೆ ಹೋಗಿ ನಿರ್ನ ಬುಡಾಯಿ ನಾದು ಅಂತ ಇರ್ತದೆ ಮನಸ್ಸು ನನ್ನೇ ಅವರ ಮನಸ್ಸು ಈಗ ಬೊಕ್ಕ ನೇತಾಡ್ತಿದ್ದಾರೆ ಮನಸ್ಸು ನೇತಾಡಕ್ಕೆ ಅಂಟ ಇತ್ತು ಬರ್ಕೊಂಡು ಬೊಕ್ಕ ಸಿಕ್ಕಿ ನೇತಾಡ್ತಿದ್ದಾರೆ ಇದೇ ಬರ್ತಾ ಇದ್ದೇನೆ ಯಾನ್ ಅಂಜಕ್ಕೆ ಇದು ನನ್ನ ಮುಟ್ಟಾಗಲ್ಲ ತನ್ನ ಮೂಲೆ ಗೊತ್ತಾಗಿದೆ ನೇತ್ರಾವತಿ ಪೂರ್ಣ ಪ್ರತಿಕಂತ ನೇತ್ರಾವತಿ ತಿರ್ಗಾವೇರಿ ನೇತ್ರಾವತಿ ತಿರ್ಗಾವೇರಿ ಎಲ್ಲ ಕೂಡ ತಿರ್ಗಿ ತಿರ್ಗಿ ನೋಡಿ ಹೋಗುದು ಹೆಚ್ಚಿನ ಮಟ್ಟ ರೈತರಿದ್ದಾರೆ ಯಾವ ಮಾಡಿದೆ ಅಪ್ಪನ ಆಜೆ ಮಾಡಿದೆ ಅಪ್ಪನ ಆಜೆ ಪಾಡಿ ನನ್ನ ಜೀವನ ಹೆಚ್ಚು ಬೋಕೆ ಬರ್ತೀನಿ ಸರಿ ಈ ಕೆಮ್ಮಟ್ಟಿಗೆ ಬರೋಡೆ ಬರೋಡಿ ಬರೋಡಿ ಅಂಚಾಡಿ ಎನ್ನ ಒಂದು ಪಾತ್ರೆ ಹೆಂಗಿನು ಎಲ್ಲ ಚುನಾವಣೆಯಲ್ಲಿ ಬರೋಡು ಏನು ಗಿಲವಂಚಿನ ಹೆಂಗೆ ತೋರಿಸುವೆ ಪಾತ್ರೆ ಯಾರು ಓಡೆ ಹೋಗ ಅಡಿಗೆ ಇಟ್ಟಿರೋರು ಬರೋಡು ಏಳ ಪಾತ್ರೆ ಬಲ್ಲಿ ಏಳು ಎಂಟಿನ ಕೆಂಡಲ ಬಲ್ಲಿಯರ ಬಲ್ಲಿ ಅಂಚಲ ಪನ್ನೊಡೆ ಮತ್ತು ಸಂದರ್ಭ ವರ್ತನ ಹನ್ನೆರಡಕ್ಕೆ ಎಂದು ಮಾತ್ರ ಬರೋದು ಎಂತ ಪಾತ್ರೆ ನೀವು ಪಚ್ಚಲ ನೀವು ಮಣಿ ಮಗು ಮಣಿ ತೀರ್ಮಾನಕ್ಕೂ ಆಮೇಲೆ ಪೂರ ಸಮ ಮಾಡಿದೆ ನನ್ನ ಬರ್ಪುನ ವ್ಯವಸ್ಥೆ ಸರಿ ಮಾಡ್ತೀವಿ ಅಮ್ಮೇಲೆ போயிர ಬಹುಶಃ போயிருந்து ಇರ್ನಕ್ಕೆ ಎಲ್ಲ ಮೇಲ್ போயிರದಿ போயிர ಅತ್ತಿ ನಾಳೆ ಅಮ್ಮೆ ಅಂತ ಹತ್ತಂದು ಎಂಟು ಸಂಶಯ ನಾನು ಎಂಟಿನ ಬಾಕಿರದು ಎಂಟು ಕೊಡ್ತಿಲ್ಲ ಪೂಜಿರ ಬೇಗನೆ ಅಂತ ನಿಂಗೆ ಸಂಶಯ ನಾನು ಸಂಶಯ ಆಗಬೇಕು ಆರು ಎಂಟಕ್ಕೆ ನಿನ್ನ
ಯಾನಲ್ಲ ಹೋಗಿ ಎರಡು ಬದುಕೇನು ಇಂದು ಅಮ್ಮೆ ಅಂದ ಓ ಸುಶೀಲ ಇಂದು ಅಮ್ಮೆ ಅಂದ ಸಂಬಂಧನೇ ಇದ್ದಾಗಿಲ್ಲ ಕೊಂಡು ನಿಮಗೆ ನಿಜವಾದ ಸಂಶಯ ಉಂಟು ಮೇಲೆ ಅಂದ ಅರ್ಥ ದಾದಲ ಆವಡಿ ಅಮ್ಮೇನು ಬಂದ ನಾನು ಅಮ್ಮೆ ಬೇರೆ ಹತ್ತಿಂದ ಬಂದು ದಾದ ಬೇರೆ ಕುಳಿತಿನ ಬಂದು ಆಮೇಲೆ ಈ ರಂಗ ಓಪನ್ ಜನರೇ ತುಂಬ ಊರ ಕಾಪು ಅಮ್ಮೆಯನ್ನ ತನ್ನ ಮಗೆಯರ ಕಾಪು ಒಂದು ನರಮಾಂಡ ಹೌದು ಆದ ಪೇರ್ಲೆ ಎಂಕಿನಲ್ಲ ಇತರೆಲ್ಲ ತೋಪ ಬಂತೆ ನಾನು ಎರಡು ಬಾಕ್ಯರ ಮಲ್ಲಿ ಬಂತೆ ನಾನು ಮುಟ್ಟದಾರ ನೆಟ್ಟಿದ್ದ ಬಾಕಿ ನನ್ನ ಮನ್ಬಿಡಿ ಮಗದಾದ ಎದುರ್ದಕ್ಕೂ ವಹಿವಾಟ ಇರೋದಕ್ಕೂ ಒಂಜೊಂದು ಅಸಾಲ್ದಕ್ಕೂ ಎದುರ್ದಕ್ಕೂ ಬೀಸ ಮನ ಹೋಗಿ ಮನ ಹೋಗಿ ಮುಗಿಯೋಳ್ಬೇಕು ಹೆಚ್ಚಿನ ರಾಜ್ಯ ಎಂಕುಲ ರಾಜ ಬಂದಿದೆ ಅಣ್ಣ ತುಯ್ಯರ ನಿಂಚೊಳ್ಳೆ ಮತ್ತೆ ರಾಜ ಮನ ಕೇಳಿ ನರಮಣಿ ಎಂಟೊಳ್ಳೆ ತೂಣ ಗೊತ್ತಾಗ್ಬಿಡ ಗೊತ್ತಾಗ್ಬಿಡಪ್ಪ ಇಲ್ಲಿ ಅಣ್ಣ ತುಯ್ಯರಿ ಏನಿ ಎಂಚಲಪ್ಪಾಡು ಆಡ ಉಲಾಡಿ ಏಕಂದು ಐತಮಿತ್ತು ಗೊತ್ತಾ ಲಕ್ಕೆರನ್ನ ಕುಲಗಿ ರಾಜರ ಕೂಪಿದ್ದಾರೆ ಅಂದ ಇಲ್ಲಿ ಅವು ವಿಷಯ ಪೀಡೆಗೆ ಬಂತೆ ಕೇಳಿ ಕೆಲವು ಜನ ಅಂಗಿ ಬಾಡಂದೆ ತಿಳ್ಕೊಂಡು ಅಕ್ಕಿ ಬಾಡಿಗೆಪ್ಪ ಕೆಲವು ನಿಮ್ಮ ಏರಿಂದ ಕೊಡ್ತಾರೆ ಒಂದು ಪೂಜೆ ಮಾಡ್ಕೊಂಡ್ರೆ ದಿಗೊಂಡು ಅಂಗಿ ಬಾಡಿಗೆ ಕೆಲವು ಜನ ಎಣ್ಣಿನೆಂಚ ಆಗ ಅಂಗಿ ಬಾಡಿಗೆ ಗತಿ ಇದ್ದೀನಿ ಇಲ್ಲ ಗೊತ್ತುಂಡ ಕೋಟಿ ಗಟ್ಟಲೆ ಆಯ್ತು ಅರ್ಥದಾದ ಅಂಗಿ ಹಾಳಾಗ್ಬಿಟ್ಟು ಗುರಿ ಹಾಕಿದಾರ ಮೈತಿದ್ದ ಅಂಗಿ ಬಾಡದೆ ಕೆಲವು ಜನ ಗೋಣಗ ತೂವೋದು ನಾಲ್ಕು ಗಾಡಿ ಕೆತ್ತು ಈಟಿತ್ತು ಬಂಗಾರ ನಮ್ಮ ತೂಣದ ಎಣ್ಣೆ ಅನ್ನ ಅಡಿದು ಕೋಟಿ ಅಂದ ಎಲ್ಲರೂ ಗೊತ್ತು ತೂಂಡ ಗೊತ್ತಾಗ್ಬಿಟ್ಟು ನಾದೊಂದು ಸಾಲು ಕೆಲವು ಜನ ಪಾಪ ಎಟ್ಟೆ ಜನ ಕುಲ ಗೊತ್ತು ನೀರ್ಗಿಲಾಗಿ ಕೈತೆ ಸಾಲ ನರಮಣಿಗೆ ತೂದು ಲೆಕ್ಕವಾಟ ಜವೆ ಏರಿ ಎಲ್ತಾಳೆ ನರಮಣಿ ಏಪಡ ಹೆಚ್ಚ ಬದುಕುನು ನರಮಣಿಗೆ ಈಟಿಯಲ್ಲಿ ಜೋಪಡಿಗೆ ಈಟಿ ಮಾಡೋ ವೇದಿಕೆಯಲ್ಲಿ ಸನ್ಮಾನ ಆಗ್ತೇವೆ ಹೆಚ್ಚಿನೊಂದಿಗೆ ಒಂದು 5 ವರ್ಷ ಮೂಜೆ ರಸದ ಬಾಳೆ ಬದ ಅಂತ ಮೂಜೆ ರಸದ ಬಂಡನೆ ಏಟು ಬದ ಅಂತ ಈ ಜನ್ಮದತ್ತ ಅವು ಉಪ್ಪುದ ಜನ್ಮದ ಆಯ್ತು ಒಟ್ಟಿಗೆ ಬರ್ತದೆ ನರಮಣಿ ಪಾರ್ವತಿ ದೇವಿನ ಈಶ್ವರ ದೇವಿನ ಕೈಲಾಸಕೊಂಡು ಭೂಮಿದಂತೆ ಕೂಣದ ಒಂದು ಈಶ್ವರ ದೇವನ ಭಾರಿ ಭಕ್ತಿ ಬಂದ ಮೇಲಿನಕ್ಕೆ ನಾಮ ಬಡ ಬಾಯಿ ಬರ್ತದೆ ಎಲ್ಲಿಯ ಸಮಸ್ಯೆ ಬಾಯಿ ಬರ್ತದಿಲ್ಲ ದೇವರಿನ ಮನಸ್ಸು ಎನ್ನಿದ್ದು ಭಜನೆ ಮಕ್ಕಳು ಕೋಸುಂಡೆ ತಾಳ ಕೊಟ್ಟು ಮನಸ್ಸು ಎನ್ನಿ ಇನ್ನೇನು ತೂದನಕ ಬಂಜೋಕು ಬೇಜಾರ ಪಾರ್ವತಿ ಭಜನಕ್ಕನ ಮನಸ್ಸು ಕರಗುಣ ಆಮೇಲೆ ಈಶ್ವರ ದೇವಿ ಕೊಟ್ಟು ಬಂದಿದ್ದಕ್ಕೆ ಈಟು ಮಾಡದ ಭಕ್ತಿ ಆಯ್ತು ಬಾಯಿ ಬರ್ತದೆ ಈರೊಂದು ಅನುಗ್ರಹ ಮಾಡ್ತದೆ ಬಾಯಿ ಬರಲ್ಲ ಆಯ್ತು ಈಶ್ವರ ದೇವರು ಬಂದೆ ಬೊಟ್ಟಿಯ ಏರಿಯಾಗೆ ಏಟೆತ್ತು ಮಾಡಿ ఆయన ಸುರುಟೆ అని ಕೊಡ್ತೆ ಅವ ಐಟಾಟಿಗೆ ಇಪ್ಪಡು ನನ್ನ ದಾಯ ನಾವು ಆಯ್ತು ಸುದ್ದಿ ಹೋಗಿ ಆಯ್ತು ಪಂಜೋ ಬಂದೆ ರಾವು ಕೊಡ್ತಿ ನೀರು ಆಯ್ತು ಬಾಯಿ ಬರ್ತಕ್ಕ ಮಾಡ್ಕೊಂಡು ಗುಡರ ಈಶ್ವರ ದೇವರು ಬಂದೆ ಬೊಟ್ಟಿಯ ಸಾಧಿರ್ತನ ಕಲ್ಲಿನ ದಾಯನ ಮತ್ತು ಇದರಲ್ಲಿ ನಾಯನಾಚಿಗೆ ಹೋಗೋದು ಪಾರ್ವತಿ ಪೆಚ್ಚ ಅಪ್ಪಗ ಎನ್ನ ಮಾತಕ್ಕೂ ದಾಲ ಬೀಳೈತ ಕೈಲಾಸರು ಈಶ್ವರ ಮಟ್ಟಿಗೆ ಪಾರ್ವತಿ ಉಲ್ಲಾಸ ಮನೆಯ ಮಾತೇನ ಪಾರ್ವತಿ ಆಯ್ತು ಬಾಯಿ ಬರೋಣ मेरा बाय बच्चे ने लक्ष्य कैलास जाती
ಖಂಡನೆ ಬುಡತ್ತಿನ ವಾ ಬಾತ್ಯలకు ಮಂಗೆ ಆಯ್ತಿಲ್ಲ ಇನ್ನು ಮುಟ್ಟು ಹೋಗವಾಗ ಜಾಗ ಮಾರ್ದಂಗ ಬುಡತ್ತಿನ ಮಾಡಿದ್ರೆ ಈ ಜನ ಕೂಡೆ ನರಕ ನಾವು ಈಗಿನ ಈ ಆಟಿದ ಆಟಿದ ನಾನು ಅದು ಸ್ನೇಹಿತ ಈಶ್ವರ ದೇವರಿಗೆ ಅಷ್ಟೇ ನನ್ನ ಕೈಲಾಸ ಕೊಟ್ಟು ಗೋಪನ ಕೊಟ್ಟು ನಿಕ್ಕಿದ್ದಾಗ ಎಂದಿನವರು ಬಾಯಿ ಬರೋದಕ್ಕ ಯಾನು ವ್ಯವಸ್ಥೆ ಮಾಡ್ಕೊಂಡ್ರೆ ಒಂದು ಜಂಪು ಕಾಯ್ಕೊಂಡೆ ನೀರು ಮಾಯ್ತಿದ್ದೀನಿ ನನ್ನ ಮೋನೆಗೆ ಚೇಪುಗಂತ ಬೇಡಲಿ ಹಿಂದೆ ಹೋದ ಆತ ದೂರ ಎತ್ತಿದೆ ಬೇಡಿಗೆ ಎತ್ತಿ ಮೋನೆಗೆ ಪಚಕ್ಕ ಮೋನೆಗೆ ನೀರು ಗುರಿ ಮಟ್ಟಿಗೆ ಬಾಯಿ ಬತ್ತಲಕ್ಕೆ ಮೇವು ಬಾಯಿ ಬತ್ತ ಮಟ್ಟಿಗೆ ಮೇಲೆ ಆದ ಮತ್ತೆ ಭಜನೆ ಆಗ್ತಾರೆ ಮರಳು ನಿಮಗೆ ತಿಳ್ತಿದ್ದೀನಿ ಹೇಗೆ ಪೂಜೆಗೆ ಆಗ್ತಾ ಇದೆ ಎತ್ತು ಬಣ್ಣೆಯನ್ನು ಮೋನೆಗೆ ನೀರು ಚೆತ್ತಿ ಏನಿಲ್ಲ ವಿನೋದೆಂತಿನ ತೀರ್ಥಕ್ಕೆ ಎದುರು ಬನ್ನಿ ದೇವರಿಗೆ ಪೆದಮುಖೆ ಸುರುವತ್ತ ಮಂಡೆ ಮೆಲ್ಲ ಕೊಂಜೋಲು ಮುಂಚೆ ಪುಟ್ಟಿಗೆ ಪಾರ್ವತಿ ಅಪ್ಪಿಗೆ ಕುಟ್ಟದ ಮಂಡೆ ಇಲ್ಲ ಕೂಡ ಒಂಜಿಗಳಿಗೆ ಬಾಯಿ ಬರ್ತದೆ ಈ ನಮ್ಮನೆ ಪೆದಂಬು ಬಾತೀನಿ ಒಂದು ವರ್ಷ ಬಾಯಿ ಬರ್ತದೆ ಏಕೆ ಪೆದಂಬು ಬಾತೀನಿ ಐಕೆ ಏತೆತ್ತು ಕೊರಡ ಆತಾತು ಕೊರತೆ ಐಕೆ ಯಾವ ಈಚಿನ ತುಳಿ ದೇವರಿಗೆ ಈಟು ಕೊಡ್ಲಿಕ್ಕೆ ಅವನು ಈಟಿಲ್ಲ ಮುಲ್ಪ ನರಕಾರು ಇಚ್ಚಿನ ಎಂಟು ಒಂದೇ ಹೆಚ್ಚಾಗಿ ಕೊರ್ಕೋ ದೇವರು ಬಣ್ಣಗಳೇ 10 ಚಕ್ರ ಬೇಕಾಯ್ತು ಎಣ್ಣೆ ಕೊಡಕ್ಕೆ ನೋಡ ದಾದಕತ್ತು ಬಣ್ಣಗೆ ಎಂಟಕ್ಕೆ ರಟ್ಟಿ ಚಕ್ರದಲ್ಲಿ ಮಾತಾಡಿಕೊಳ್ಳಿಲ್ಲ ಸಾಗಿದಲ್ಲ ಪೂಜೆ ಚೂರ್ಲ ಕೆಲವೊಂದು ಬಂದ್ಬಿಟ್ಟು ಮೇಲೆ ಕಣ್ಣು ತೋಜಿ ಒಳ್ಳೋದು ಹೋದ್ ಕಲಿಕೆ ನೋಡು ಅಂಚ ಒಂದು ಚೂರು ಚಿಕ್ಕ ಮಾಡ್ತಾರೆ ಸಂಬಳ ನೈಟ್ ಬಿರಿಯಾನಿ ನಡೀತೇ ಆಗ ಹಾಕಿಕೊಂಡಿಟ್ಟು ಆಗ ಹಾಕಿದ್ವಿ ನಮ್ಮ ವಿಷಯ ಈಗಿನ ತೂಕ ಈಗ ಈಗಿಕೊಂಡಿಟ್ಟು ಈಗ ಕೇಳಿಲ್ಲ ಇಚ್ಚಿನ ಈಗಲ ಬಂತಾರೆ ಇಲ್ಲರಲ್ಲಿ ಯಾನು ಮೂಲೆ ಒಂದು ಪದ ಅಂತ ಜೀರು ನಮ್ಮ ಈ ಸಹ ಹುಡ್ಕಣ್ಣ ಪಾಪ ಮೇಲೆ ಹಾಗೆ ದೇವರ ಆತು ಕೊಂಡಿಟ್ಟು ಹಾಗೆ ಹಾಕಿ ಈಗಿನ ಚೆಂಡನ್ನು ತಿರ್ಗಾಕ್ ಕೊಟ್ಬೇಕು ಹಾಗಾಗಿ ದೇವರೆಲ್ಲ ಗೊತ್ತು ನೈಕ ಯಾರಿಗೆ ಕುಳ್ಳು ಕೊಟ್ಟೆ ಉಂಟೊಂದೇ ಕೊಟ್ಟು ಅಲ್ಲೇ ಗೇರು ಕೊಡ್ತೇವೆ ದೇವರು ಕೊಡ್ತಿಲ್ಲ ನಮ್ಮಲ್ಲಿ ನಮ್ಮ ಮುಂಪಡ್ಕೊಂಡು ಕೊಡ್ಕೊಂಡ್ರೆ ಏತು ಕೊಡ್ತೀರ ಆಯ್ತಾ ಮುಂದೊಂದು ಗೆದ್ದೊಂದು ಅಲ್ಲ ಕೊಡ್ತೀಯ ಯಾನು ಮಂಡ್ಯ ಬಾಧ್ಯ ಕಟ್ಟಪ್ಪ ನಮಗೆ ಮಲ್ಲಮ್ಮ ಕಟ್ಟಪ್ಪಿ ಊರ್ದ ಗುರ್ಕರ್ಲಿ ನಮ್ಮೆ ಕಟ್ಟಪ್ಪ ಯಾನಾದ್ರೂ ಮಲ್ಲಮ್ಮಗೆ ಭೋಜರಾಗಿ ನೆಕ್ಕಿಯಲ್ಲಿ ಶೋಭರಾಗಿ ಯಾನು ಒಂದಲ್ಲ ಅವನ್ನ ಆ ಏನಾರ್ದಲ ಬೇಕಾರೆ ಎತ್ತು ಬಣ್ಣೆ ಮಣ್ಣೆ ಸಮತಿ ಮರಲಿ ಒಂದು ಮಿನಿಟ್ ಅಮ್ಮೆ ಒಂದು ಮಿನಿಟ್ ಮಿಟ್ಟಿ ರಟ್ಟೆಯನ್ನು ಸುಧಾರಿಸ ನಾನಿಗೆ ಇಂಥ ಹೆಂಗ ಅವತ್ತು ಬೇಜಾರು ಕುಳಿಯಲ್ಲಿ ತುಳಿಯರಿ ಇಂದು ಕುದ್ಯಪ್ಪಲ್ಲಿ ವರ್ಷ 40 ಕರಿ ಒಂಜಿ ಮದಿ ಮೇಲೆ ಹಾಕಿದ್ದೀವಿ ಒಂಜಿದಕ್ಕಿಂತ ಬಣ್ಣದಿ ಖುಷಿ ಈರೆಗೆ ಬತ್ತ ಅಂತ ಮದಿ ಮೇಲೆ ಒಂದೇ ಹಾಕು ಬುಕ್ಕ ಬಾಕಿನವಾದ ಕೈ ಬರ್ತಾವ ಗೊತ್ತಲ್ಲಿ ಈರೆಗೆ ಗೊತ್ತು ಜಿಲ್ಲೆ ಪುಸ್ತಕ ಅದೊಂದು ಬಲೆ ಬರೆಯೋದು ಬರ್ತೇ ಒಬ್ಬ ಮಂಡ್ಯ ಸೈಕಲ್ ಮಂಗ ಬರ್ತಾವ ಮದಿ ಮೇಲೆ ಬೇಜಾರಿ ಅದಕ್ಕೆ ಇನ್ನೊಂದು ಉಪಾಯ ಮಾಡ್ಕೊಂಡು ಬೈ ಯಾರು ಎಂಟು ಒಂದೇ ಅಂತ ಸಮವಿಲ್ಲ ಎನ್ನ ಮೆಕ್ಕಿಯಲ್ಲಿ ಎತ್ತಿನ ಮನ್ಗೆ ಬರ್ತದೆ ಎನ್ನ ಅಮ್ಮೆ ಬಂದು ಪಾತ್ರೆ ಆದ್ರೆ கொஞ்சம் மதிமை எரிச்சாங்க ஆவோடு எரிக்கும் பண்போம் பண்டின ஒன்று ஆண்ட மதிமை அப்படியே ஆயிடுச்சு பெற்று உள்ள பூர்த்தி வைக்கலத்தை எங்குதாரத்தை ಎಂಚಿನ ಮನೋಲೆ ಕೊರಂ ಆ ಜನ ಓ ದೇವರೇ ಪ್ರಿಯರೇ ಮನಂಗದಲ್ಲಿ ಆ ಜನಗಳನ್ನು ಕೋಪವನ್ನು ದಿಕ್ಕಿನೇಟು ಮಾತಾಡ್ಕೊಂಡು ಗೊತ್ತಿದೆ ಒಕ್ಕ ಪೆಟ್ಟು ತಿಂದಿದೆ ನಾಯ್ತು ಕಡೆ ನಿದ್ರೆ ಹಿಡಿದ ಬಲಿ ಬರ್ಪಣ ಆ ಜನ ಸರಿ ಇತ್ತಿನ ಬಲಿ ಬರೋದು ಒಂದು ದಿನ ಕಳಬಡ್ತಿನ ಒಯ್ಗೆ ಬಲಿ ಬರೋದು ಸೈಲಡ್ ಆಗ ವಿಷಯ ಬಿಡ್ತ ಇನ್ನಿದ್ದ ಮೆಕ್ಕಿ ಓಡಿ ಕೂಡು ಮುಲ್ಪಲೆಪ್ಪಿನಕ್ಕೆ ನಾನು ಮಿತ್ತುಂಟು ಲೆಪ್ಪೆ ಬತ್ತೆ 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 ಅನ್ನಲ್ಲ ಹೋಗ್ತೇನೆ
ಆಗಿ ಬಂದು ದಿನ ಸಮೀಕ್ಷೆ ಎಲ್ಲಿ ಕುಂಬಳೆ ಆರು ಕೂತ್ಕೊಂಡು ಮಗನೇ ಮೈಸಾಸುರ ಈ ಲೆಕ್ಕಿನ ಮೈಸಾಸುರ ಲೆಕ್ಕಿನ ಕನೆಕ್ಟ ನಿಂತು ಕೇಳಂತ ದೂರ ಬಂದು ಜೋರ ಹಾಕ್ತೀನಿ ನಾನು ದೂರ ಹಾಕ್ತೀನಿ ಅದಕ್ಕೆ ಲೆಕ್ಕಿಂದ ಗೊತ್ತು ನಾನು ಜೋರು ಎక్కడ ಬರ್ತೀನಿ ನನ್ನ ತಿಂತಿದವರು ಇದೇ ಕೋರಿಮುಖ ಅವಳ ಮುಕ್ಕಿನೊಂದು ಗೊತ್ತಿತ್ತು ಆಟಿಗೆ ಒಂದೇ ದಿನ ಹೋಗ್ತೀನಿ ಎಲ್ಲ ದಿಕ್ಕು ಆಟಿಗೆ ಒಂದಿಗೆ ನಡೀತಾ ಇಲ್ಲ ಮಾಡ್ತಿದ್ದೆ ಸಂತಾನ ಇಲ್ಲ ರಾಜಸ್ಥಾನ ರಾಜಾಂಗ ನೋಡು ರಾಜಕುಮಾರ್ ನೋಡು ಬಂದಿದ್ದೆ ಆ ಬಂತು ನಿನ್ನ ಲೆಪ್ಪುಗೆ ದಾದ ಕಚ್ಚ ನಮ್ಮ
ಬಹುಮತ ಕೊಡ್ತಿದ್ದಾರೆ ಹಾಂ ಬುಕ್ಕ ಬುಕ್ಕ ಬೇಗ ಕೊಡಿ ಮುಖ ಮುಂಟಾಟ ಅನ್ನ ಮುಚ್ಚಾಲೆ ಗೋಧಿ ಗೋಧಿ ಬುಕ್ಕ ಬೇರೆ ಕೆಲವು ಬಂದು ಕೊಡುತ್ತಿದ್ದೆ ಒಂದು ಗುಲಾಬಿ ಕೊಡುತ್ತಿದ್ದೆ ಉಯ್ಯುತ್ತಿದ್ದೆ ಈಗ ಚೆಕ್ ಹೋಗು ಕೊಡಲಿಯಾ ಮುಖ ಕುಂದ್ರೆ ಮನವಲ್ಲ ಗೊಬ್ಬರು ಮತ್ತೆ ಕಲ್ಪನೆ ಮೆಕ್ಕ ನಮ್ಮ ಏನಿಗೆ ಗೊಬ್ಬುದಿಲ್ಲ ಬೇಜಾರಾಗ್ಬೋದು ಅಲ್ಲಿ ಬೇಜೆ ಗೊಬ್ಬರು ನುಗ್ಗಿ ಗಾಡಿ ಮಾಡ್ತೀವಿ ಅಂದ ಇತ್ತೆ ನಮ್ಮ ಆ ಮುರಾಣಿ ಗೊಬ್ಬು ಹೊಸ ನಮ್ಮ ಮುರಾಣಿ ಗೊಬ್ಬು ಅಂದು ಇತ್ತೆ ಯಾನಿಗೆ ತೀರಾದೆ ಮಾಡ್ಕೊಂಡಿದ್ದ ನನ್ನ ಯಾರು ಗೊಬ್ಬು ನಾನು ಬದಲಾವಣೆ ಇತ್ತೆ ಎಣ್ಣ ಕೃಷ್ಣ ನಿನ್ನ ನಾಳೆ ಸರಿಯ ಬಟ್ಟಿ ನಿನ್ನ ಕೃಷ್ಣದ ಸಮ ಅವರು ಬಹುಪಟ್ಟು ಬಟ್ ಎಂಟು ರಾಜ ಬೇರೆ ಎಣ್ಣ ಕೃಷ್ಣಿ ಒಂದು ಕೊಡುತ್ತ பொண்ணான படத்துக்கு ராஜமா நீங்க ராஜா ಅನ್ನೋದನ್ನ ನಿಂದು ನಾನು ಮಣ್ಣಿಗೆ ಬನ್ನಿ ನಾಡಿನ ಅರ್ಧಕ್ಕೆ ಬೆಳಕಾಯಕ್ಕೆ ನಿಂತಿದ್ದೆ ಅವರು ಕಲ್ಲಿದ್ರೆ ಬೇಕಿದ್ದಲ್ಲ ಬೈ ಅಂಚನೆ ಉಂಟಲ್ಲ ಬಹು ಅವಳಂತ ರೋಡ್ ಒಟ್ಟಾರೆ ಗೊತ್ತು ಕೊಂಡು ನಗರಾಜ ಮಕ್ಕ ನೀ ಆಯ್ತ ಒಟ್ಟು ಬಿರವಳು ಮತ್ತೆ ಇನ್ನೆಲ್ಲ ಸಂಗೀತ ಅಂಚೆ ಮುಖ ಅಲ್ಲಿ ರಾಜ ನಮ್ಮ ಗೊಬ್ಬು ಮುಗಿನ ಮುಖ ಮುಕ್ಕಲ ರಾಜ ಕೊಯರಕ್ಕೆ ಹೊಡಿಬೇಕು ಅಡಿಗೆ ಮಾಡ್ತಾರೆ ಮತ್ತು ಬೇಜಾರು ಮತ್ತೆ ನಮ್ಮ ಅಮ್ಮೆ ಬೇಕಾಗಿ ತಿನ್ನಕ ಮಂಡೆ ಆಟದ ನಮ್ಮ ಕಷ್ಟ ಬೇಕಾಗುತ್ತೆ ಅಮ್ಮೇಲೆ ತಗೋಣ ಕಡೆ ಕಡೆ ಹಾಗೆ ಬೇಕಾದ ಕೂಡ ಕೂಡ ಬರಲಿ ಕೂಡ ಬರಲಿಲ್ಲ ನಿಜ ಅವಕಾಶ ಕೂಡ ಅಂದ್ರೆ ಉಪ್ಪಬೇಕಾಗುತ್ತೆ ಮದಿನ ಮಾಡ್ತಿಲ್ಲ ಈ ಮಧ್ಯಾಹ್ನ
ಅಮ್ಮಗೆ ಸರಿ ನೆನಪುದಿಲ್ಲ ಅವಾಗ ನಾನು ಅಮ್ಮೆಯರಿಗೆ ನೋಡಿ ಅಮ್ಮಗೆ ಮುಲ್ಪಲ್ ಬರ್ತಾವ ಮುಲ್ಪಲ್ ಬರ್ತಾವ ಈ ಮನೆ ಬರ್ಲಿ ಸರಿ ಕೂಡ ನಿಕ್ಕು ಒಲ್ಪ ಮುಲ್ಪಲ್ ನಿಕ್ಕು ಒಲ್ಪ ಮುಟ್ಟ ಮಲ ನಾನು ಮೂಲ ಅಮ್ಮೆ ಆಗಿದೆ ಅಮ್ಮೇರೆ ಅಮ್ಮೇರೆ ನಾನೇ ಬಂದು ಅಮ್ಮೇರೆ ಯಾನ್ ಹೇಳಿ ಗೊತ್ತಾ ನಮ್ಮೇರೆ ಯಾನ್ ಅಮ್ಮೇರೆ ಸೋಬರಾಗಿ ಅಮ್ಮೇರೆ ಯಾನೆ ನಮ್ಮ ಅಣ್ಣೆ ನನ್ನೆ ಹೋಗಿ ಆಯಾಗಿ ಮದುವೆ ಮಾಡ್ಕೊಂಡು ಸರ್ಕಾರಿ ಪನ್ನೀರು ಬರ್ತೀನಿ ಅಮ್ಮೇರೆ ಒಂಜಿ ಕೊಡ್ತದ ಪೊಣ್ಣಂತು ದಾಯ ಬಂದು ಮದುವೆ ಮಾಡ್ತೀವಿ ಅಮ್ಮೇರೆ ಆಂದೋಲ ಅಂತ ಅಮ್ಮೇಲೆ ಪಂಡಿಂದ ಯಾನ ನೆರ್ಕೊಂಡಿದ್ದ ಯಾನ್ ಪಂಡೆ ಅಂತ ಪಂಪುಜೆ ಪಂಪುಜೆ ಪಂಡೆ ಓದ್ಯಾರಂತ ಜೋರು ಮಾಡ್ತೇನ ಯಾನಿಗೆ ಅವ್ನು ಕೊಕ್ಕಡೆ ಒಂದು ಮಂಡಾಕೊಂಡು ಬರೀ ಯಾನ ತನಿಖೆ ಮಂಡಿಸೋರಿ ಅಂತ ಗೊತ್ತಲ್ಲ ಅಂಚನೆಯವರು ಮಾಡ್ಬೋದು ಬರೀ ಕಾಪು ಯಾನ್ ಯಾರಿಗೆ ಬೆಳ್ತಂಗಡಿ ಕರಿ ಬುಕ್ಕ ಎಂಚಪ್ಪ ಅಂಚನೆ ಬಲ ಒಮ್ಮೆ ಏನ ನಿನ್ನ ಆಮೇಲೆ ನಾಯಿಗ ಆಮೇಲೆ ಅದಕ್ಕೆ ನಿಂತ ತಾಯಿದಿಂದಲ ಮಲ್ಲ ಆಮೇಲೆ ಮದ್ದಿನ ಕೊಟ್ಟೆ ಮತ್ತೆ ನಿನ್ನ ಕೈಗೆ ಎಂಟು ಕೋಡಿ ಹಾಕಿನಮ್ಮ ಇಲ್ಲದ ಪರಿಸ್ಥಿತಿ ನಿನಗ ಬೇಜಾರಾಪ ನಮ್ಮೇಲೆ ಏಪಲ ಗಂಜಿ ಗಜಿಪು ಗುಂಟಾಡ್ದು ಮಾತ ಗೀರಿ ತೀರ್ನ ಬಂಗೋನು ಕೂತು ಯಾರಲ್ಲಿ ತೀರ್ಮಾನ ಬೇಜದಾಲತ್ತೆ ಇಲ್ಲದೆ ಅನ್ನ ಗಂಜಿ ಮದ್ನೆ ಅಂತ ಎಂಚ ಆಮೇಲೆ ಏನ್ ಮೆಣಸಿನ ಬಣ್ಣಂದು ಏನ್ ಬಂದಿದ್ದು ಬಂದು ಅವು ಅಣ್ಣನೇ ನಿಕ್ಕೊಂಡು ಮಕ್ಕ ಹೀಗೆ ಬಾಗಿದ ಈ ಲೆಕ್ಕಿನ ಬಗ್ಗೆ ವಿಶ್ವಾಸ ಖಂಡಿತ ನೆನಪಾಗಿಕೊಳ್ತಾರೆ ನಿನ್ನ ನಮ್ಮ ಬುದ್ಧಿಯ ಬೆಟ್ಟಪೂರ್ಣದ ಎನ್ನ ಪುದರಲ್ಲಿ ಬಗ್ಗೆ ಬಂದು
ಮನೆ ರೀತಿ ಓಕೆ ಮತ್ತೆ ನಿಕ್ಕೆ ಮದಿನ ಝೂಮ್ ಮಾಡಬೇಡಿ ಮತ್ತೆ ಕ್ಲಿಯರಿಟಿ ಬರುತ್ತೆ. ಈ ಲೆಕ್ಕಿನ ಬಗ್ಗೆ ನಿನಗೆ ಬೇರೆ ವಿಶ್ವಾಸ ಖಂಡಿತ ನೆನಪಾಗಿರ್ತಾರೆ ಇನ್ನು ಮತ್ತೆ ಆ ಲೆಕ್ಕವಿಲ್ಲ ನಿನ್ನ ನಮ್ಮ ಖುಷಿಯಲ್ಲೊಂದಕ್ಕೆ ಬೆಟ್ಟಪೂರ್ಣದ ಎನ್ನ ಪುಟರಲ್ಲಿ ಬಗ್ಗೆ ಬಂದು ಮನೆ ರೀತಿ ಓಕೆ ಮತ್ತೆ ನಿಕ್ಕೆ ಮದಿನ ಝೂಮ್ ಮಾಡಬೇಡಿ ಮತ್ತೆ ಕ್ಲಿಯರಿಟಿ ಬರುತ್ತೆ. ಆಫ್ ಮಾಡಿ ನಾವು ವೇಸ್ಟ್ ಆಗ್ತದೆ. ಊರಿಗೆ ಸಫಲ ತಂದ್ಕೊಂಡ ಬರ್ರಿ ಜೋಗುಲು ದನಿ ಮಲ್ಪುರ ಅಡಿಗೆ ಮಲ್ತು ಮಾಡುವಾರೆ ಬೇರೆ ಬೇರೆ ನಮ್ಮನ್ನ ಕಾಜು ಕೂತ್ಕೊಂಡು ಮಾತೆಲ್ಲ ಹೋಯ್ತಾ ರುಚಿ ಗೊತ್ತಾಗ್ತದೆ ಉಪ್ಪು ಒಳ್ಳೆಯ ಬಾರ್ದು ಬರುತ್ತೆ ಅಂತ ఇప్పుడు ఈశా నిన్న మన్నదాదాన్ని అంటే ఇళ్ళದ ಬಗ್ಗೆ ಚೂರು ಜವಾಬ್ದಾರಿಗೆ ನನ್ನದು ಕುಂತ್ಕೊಳ್ಳು ಯಾರು ತೀರ್ಮಾನ ಧೈರ್ಯ ಉಂಟಾ ದಂಡ ಉಂಟಾ ವಿಶ್ವಾಸ
ini betul dengan kata yang gila the job dan itu yang biji nak ada pun gila the job dan itu pun nangan kaya sampai nak ini dia ye ಅವು ಎಂತ ಜವಾಬ್ದಾರಿ ನಾಯಕನ ಇಡೀ ಮುಟ್ಟ ಎಂಗಲ ಅಂಚಿ ಮುಟ್ಟ ಅರ್ಥ ನಿಂತಿನಾರಿ ಎಂಗ್ಲೇಗೆ ಗಂಡಿ ಗಂಡಿ ಮಾತು ಬಾಡುತ್ತಿನಾರಿ ಎಂಗ್ಲೇಗೆ ನೀಪ ಉಂಟುನಾರಿ ಎಂಗ್ಳು ಮೀಪ ಅಂತ ಬಂಡಲ ಹಿರೇ ಬರ್ತದೆ ಎಂಗ್ಲೇನು ಮೀಪ ಉಂಟು ಐಟಿ ಹಿರೇಗೆ ದಾದ ಸಮಾಧಾನ ದೇವರಿಗೆ ಸರ್ ಅನ್ನ ದೇಶದ ಗೋಳಿಗೆ ಬೇರೆ ಈಗ ಮಗನೊಂದು ತಿಳಿದು ನಾನು ಜವಾಬ್ದಾರಿಯಿಂದ ಬಂದಲ್ಲಿ ನಮ್ಮ ಇಲ್ಲಡೆ ಒಂಜಿ ಸದಸ್ಯ ನನ್ನ ಹೆಚ್ಚಿಗೆ ಯಾವ ನಮ್ಮ ಇದ್ದ ಮೂಜಿ ಅಪ್ಪೆ ತೀರ್ತಿರಲಿ ನಾನು ಸೈಟಿಂದ ಏಪ ಸೈಟಿಂದ ಏಪ పుట్టిని ఆ ఈలో పుట్టి పోయి ಅಮ್ಮಗಾಗಿ ಲಕ್ಷಣ ದಾಖಲು ನಾನು ಉಪಾಯ ಇತ್ತೆ ಈ ಇಲ್ಲದೆ ನನಗೆ ಸದಸ್ಯ ಅವರು ನಾನು ಬಂಡೆ ಬೇತೆದಾಲತ್ತೆ ನಮ್ಮ ಇಲ್ಲದೆ ಈರ್ನ ಬಂಗೋಣ ಕೂದು ಈ ಇಲ್ಲದೆ ನೀವು ಕೊಂಜೋ ಬಸ್ ಕೊಂಡು ಸೋನ ಬರಡಿ ಕೊಂಜೋ ಪದಿನಾದು ಬುಡ್ನ ಬಾವು ಕಂಡನ ಸೇತನ ಬಾವು ಕೊಂಜೋ ಪದಿನಾದು ಜವಾಬ್ದಾರಿ ಅಣ್ಣ ಈ ನಿದ್ರೆ ಮಾತಾಡ್ತಾರೆ ಅಂದ್ರೆ ನೀರ್ನಾಟಿಗೆ ಯಾರು ಹೆಚ್ಚಿನ ಬನ್ನಿ ಇಲ್ಲದೆ ಕೊಂಡೋಗೋರು ಈ ರೀತಿ ನಾಟಿ ಮಾಡ್ಕೊಂಡು ಎಂಟಿ ನಾವು ಕಂಡಾಡಿ ಕೊಟ್ಟನಾವು ಕಂಡಾಡಿ ಸಾಯ್ತಿನಾವು ನೀರಪ್ಪಗೆ ನಲಮಣ್ಣಿನ ವಂಶೋಡಿದ್ದಾರೆ ಸೈತಾನ ಬೆಳಿಗ್ಗೆ ಒಯ್ಕಾಲ ಮಂಡಿ ಬಂದೆ ಆತ್ಮೋತ್ತರ ಈಗ ನಾವು ಇಡಲೇ ನಾನು ಅವೇನಂತ ಬನ್ನಿ ಈಗಿನ ಮಕ್ಕಳ ವಿಚಾರ ಬನ್ನಿ ಇತ್ತೆ ಒಂಜಾಪ ಕಳೆ ఉంది ಅಂತ ಕೆಟ್ಟ ಜನ ಆ ಸಂಖ್ಯೆ ಇನ್ನು ನಮಗೆ ಈ ಪೊಂದು ಕೊರಡುತ್ತಾಂಡ ಆ ಪೊಂದು ದಾನ ಸೈನ್ಯ ನಾನು ಕೊರ್ಪಣೆ ಯೋಚನೆ ಆಗ್ತೇನೆ ಅಪ್ಪಗೆ ಇದೆ ಕೊರ್ಬೇಡ ಈಗಿನ ವಿಷಯ ಹನ್ನೆರಡು ಮದ್ಮೆ ಆಗ್ತದೆ ಎಣ್ಣ ಆಗೊಂಜಿ ಪೊಂದು ಕೊಂಡಾಗ್ತದೆ ನಮಗೆ ಮದ್ಮೆ ಮಲ್ತದೆ ಗುರಿಯಂಡ ಈ ಇಲ್ಲಡೆ ನೀ ಜವಾಬ್ದಾರಿ ಆಗ್ತದೆ ಆಗೊಂಜಿ ಮದ್ಮೆ ಆಯ್ಲೆಕ್ಕಲ್ಲ ಆಗ್ತದೆ ಈ ರೇಖೆ ಕೆಲಸ ಕಡಿತ ಆಯ್ಲೆಕ್ಕಲ್ಲ ನಿಕ್ಲೆಗೆ ಮದಿನ ಮಾಡ್ತಾರೆ ಆರೇಗಳ ಯಾಕೆ ತಾಂಕೊಡವು ನಿಕ್ಲ ಇದೇ ಕೋಯರ ಗೊತ್ತಿದ್ದು ನಿಕ್ಲ ದೂರದು ಮಾಡೋದು ಮಲ್ಲ ಈ ಸರ್ಕಾರಿ ಮಾಡಿ ಎಲ್ಲಿ ಈ ತಾರಾಯಿ ಮಾಡಿ ಮಲ್ಲ ಕೋರ್ದ ಕಟ್ಟಡ ಬಂದು ಹಾಕಿ ಎಲ್ಲಿ ಕಂಬುಳದು ಮನ ಕೊಡ್ತದೆ ಬೈತಿ ನೀವು ಏನ ಮನೆಯಲ್ಲಿ ಬೇರೆ ಮನೆಗೆ ಹೋಗ್ತಿದ್ರೆ கோபம் படுவீரே என்னை சத்தியம் ஐயா Lepa pani ni kriya tumbu di dunia
ಮೆಯ್ಯ ಕೊಂಡೋರು ಸತ್ಯ ಪಾಪವತಿ ನಯನ ನೆಗಿಯದಿ ಮಲ್ಲಯೇ ಅಯ್ಯ ನಿಕ್ ಯಾರು ಮದುವೆ ಮಾಡ್ಕೊಡ್ಗೆ ನಿಕ್ಕ ಕೊಡಿಸು ನಿಕ್ ತಂದಮೆ ನಿಕ್ ಮದುವೆ ಪ್ಲೇನ್ ಎದುರು ಉಂಟು ಬಗಲಿಯರ ಸಣ್ಣ ಯಾರ ಬಂಪ ಆ ನಾಚಿಕೆ ಈ ವ್ಯಕ್ತಿ ಜೋಕುಲ ಜೋಕ ಇತ್ತ ಮದುವೆ ಆಯ್ತಂದ ಯಾನೇ ಆಯ್ತು ಬಗ್ಗೆ ಮಂಡ್ಯ ಮದುವೆ ಮರಳು ಶುರುವಾದ ಆಯ ಪಣ್ಣಿ ಮಾತಾಡಿ ನಾನು ಪೂರ್ತಿ ವಿಷಯ ಗೊತ್ತಿಲ್ಲ ಅವ್ರಿಗೆ ಕೋರೆದಲ್ಲಿ ಗೊತ್ತು ನಿನ್ ಬರ್ತಾರೆ ನಿಂದಾದನ್ನು ಗೊತ್ತಿಲ್ಲ ಹಿಂದೆ ಯಾನು ಪುಟ್ಟ ಕಂಡೆಲ್ಲ ಹಾಕೊಂಡು ನಿಂಗೆ ಬಣ್ಣದ ಹಿಂಗೆ ಚೊಂಬು ಹಾಕೊಂಡು ಹೋಗಿದ್ದೆ ಬರಸಿ ಹೇಳ್ತಾರೆ ಏನ್ ಮಾಡ್ತಾರೆ ಈ ಆಟ ಮರಲಾಗಿ ಡೈರೆಕ್ಟ್ ಆಗಿ ಮಕ್ಕಳ ಬಾಕಿ ರಾಶಿ ನಿಕ್ಕಿನ ಬಗ್ಗೆ ಜನಕ್ಕೂ ದೂರು ಕಮ್ಮಿ ಆಗುದು ಜನಕ್ಕೂ ಇವತ್ತು ಮಾಡೋದು ಇನ್ನ ಜೋಗ್ಬಿಟ್ಟು ಎಡ್ಡೆ ಹಾಕಿರಿ ಅದು ಸರಿಸಾಗಿದ್ದೇವೆ ಆಗಲೇ ಬನ್ನಿ ಮದುವೆ ಮಕ್ಕಳು ದುಡಿತಾರೆ ಇಂಚ 10 ಜನ ಬಂದಿದೆ ಮದುವೆ ಕೊಂದು ಸರಿತ ಬೇಡ ಬೇರೆ ಬೆಲ್ಲೋಣ ಮಗ ಮೂಲಾನಂದ ತೋಟದ್ದು ಆಮೇಲೆ ಕಂಡದ್ದು ಸಾರಿನ ಕಪ್ಪಲದ್ದು ಬೆಳೆಯರ ಸಂಖ್ಯೆಗೆ ನಿಕ್ಕೆ ತಿಳಿದಿದೆ ಒಂದು ಮದುವೆ ದಾನದಿಂದ ಬಲೆಗಾರ್ದು ಬಂಗುಡೆಲ್ಲ ಮಕ್ಕಳು ಲೆಕ್ಕ ಮಾರೆ ಆಮೇಲೆ 5 ಎಕ್ಕೆ ಬೇರೆ ಬೇಕಾಗಿ ಮೀನು ಬತ್ತರೆ ಹೋಗ್ತಿದ್ದು ಮೀನು ಮಾದರಿ ಕೊಟ್ಟಿರ್ತಾರೆ ಹೌದೇನೆ ಕೊಟ್ಟೆ ಕೊಡೋದು ನನ್ನ ಬೇಕಂಬರ್ತಾರೆ ಕಾಣ್ತಾನೆ ಕೈ ಮೀನು ಬರ್ತಾರೆ ಒಂದು ನೆಲೆ ಮದುವೆ ಬುಕ್ ಹೋಗಿದ್ದು ಏನಾದ್ರು ಮಂಡೆ ತಿಂದ ರಟ್ಟಿಗೆ ನಮ್ಮ ಬಾಂಕು ಕೋಟೆಗೆ ಬಂದ ಮೀನ್ ಬತ್ತರ ಕೊಂಡ ಮೀನೇ ತಿಕ್ಕು ಮುನಿ ಕಾಣ್ತುಂಡ ಓಟಿಗೆ
ವಾಸಿದ್ದಾನೆ ಬನ್ನಿ ಈ ನೋಡಿ ಅಂತ ಸುರುತಾವು ಮಾತ್ರ ಅಪಸಕ ಪಕ್ಕದ ಅಪಸಕ ಉಡುಪಿಗಿದ್ದಾರೆ ಉಡುಪಿಗೆ ಕೃಷ್ಣ ರಜೆ ನಾವು ಕೃಷ್ಣ ರಜೆ ಅಂತ ಮಗನಾಗಿ ಪರ್ಯಾಯ ಹರಿಯಾಣ ಮೂಲೆ ಅದೇ ಮುಲ್ತಾ ಮರಳಿ ನಿನ್ನ ಉಡುಪಿಗೆ ಪರ್ಯಾಯ ಉತ್ಸವ ಐದು ಮಾತೇನೆ ಲೆಕ್ಕಿದ್ದೀರಿ ಮುಂದೆ ಕಟಕಾಡಿನ ಬಿಡ್ತಾರ ನೀವೆಲ್ಲ ಬರೋದು ಅಂತೀರಿ ನಾನು ಹೋಗಿದ್ರೆ ನೀವು ಉಡುಪಿ ತೋತಿ ಬರ್ಚಿ ರಟ್ಟಿದೆಲ್ಲ ಅವು ಯಾಕೆ ತೀರ್ಮಾನ ಈ ಸರಿ ಇಲ್ಲ ಅಂತ ಬನ್ನಿ ಬಟ್ ಉಡುಪಿದ ಜಾತ್ರೆಗೆ ಪರ್ಯಾಯ ಎಲ್ಲರೂ ಸರಿ ದಾರಮ್ಮ ದಾರಮ್ಮ ಎಲ್ಲ ಮುಂದರ ಉಯಿರಿಂಚ ಕೊಟ್ಟು ದಾರದ ಕಾಣ್ಬರಕ್ಕೆ ಬಂದಿದ್ದೇನೆ ದಾರದ ಅತ್ತಿ ದಾರಮ್ಮ ದಾರಮ್ಮ ಅಮ್ಮ ಸೇರ್ಬಾರಿ ಅವು ದಾರಮ್ಮ ಅವೇ ಸನ್ಮಾಡಿ ಮೂಡುದಾರಿ ಅಲ್ಪದಾರಿ ಇದೇ ಒಂದು ತಯಾರಿ ಮಾಡ್ತೀನಿ ನನ್ನ ದುಯ್ಯಲ್ಲ ಒಂದು ಸಂತೋಷ ಗೊಬ್ಬರ ಇನ್ನು ಗೊಬ್ಬರ ಒಂದು ಪ್ರಯಾಣವನ್ನು ಅಯ್ಯೋ ಮುನ್ನೋಡಿಲ್ಲ ಅಂದ್ರೆ ಮುಂದಿನ ಮನಸ್ಸು ಕೆಲವರಿಗೆ ಬೂದುಲಿಗೆ ಸೊಂಟ ಬಂದಿದ್ದು ఒక ఇల్లాడి నెలకి ఆరోగ్యం కూడా అంచాలి ಸುತ್ತ ಇತ್ತಿನ ನರವಾಣಿಗೂ
ಕೆಲವು ಬಗೆ ಬಗೆ ತಿಂಡಿ ಉಂಡಿ ಅಲ್ಪ ಪಕ್ಷಿ ರಟ್ಟೆ ಬಗ್ಗೆ ನಮ್ಮ ರಟ್ಟೆ ಬಗ್ಗೆ ತಂದುಕೊಟ್ಟಿಲ್ಲ ಅಂಥದ್ದು ಸಿಕ್ಕಿಗೆ ಪೂರ ತಿಂದು Oh,
ಗಂಟು ಮಾಡ್ತಾರೆ ಒಂದೊಂದು ನಿಂತಿದ್ರೆ ಮನೆ ಅಂತ ಮಾತಾಡ್ತಾರೆ ಏನು ಸಂಬಂಧಿಸಿದ ಬಣ್ಣ ಯಾರನ್ನ ನಿನ್ನ ಕತೆ ಸರಿಯಾದ ಈ ಮಕ್ಕಳ ಮಗಳು ಬರೋದಿಲ್ಲ ಕಣ್ಣು ಮಂಜದ ಅವೆಲ್ಲ ನೆಕ್ಕಿ ಸೂಪರ್ ನೀನು ತೂನಗೆ ತುಕ್ಯಾನ ಮಾರೈತೆ ನೀನು ಸರಿ ತೂನಗ ಈ ಬರ್ತ ಬರೆಯಲಾನಗ ಈ ಕಪ್ಪ ಕಪ್ಪದ ಮುಗವನ್ನು ತೂದು ನಾವಿಲ್ಲಿ ನಾಟ್ಯ ಮಾಡ್ತೀನಿ ಅಂಚೆ ಈ ನಡತೊಂದು ಬಣ್ಣಗ ಈ ನಡತೊಂದು ವರ್ಕು ನಾ ಪುರೇಳೊಂದು ವರ್ಕು ನನ್ನ ಅಂದಾಜ ಆಯ್ತು ಆತು ಪುರ್ಲು ನಿನ್ನ ನಡಕ್ಕೆ ತುಕ್ಯಾನ ಮಾರೈತೆ ಎನ್ನ ಪುದಾರಿ ಭೋಜರಾಜಿ ಎನ್ನ ಸೋಮರಾಜ್ ಅಂದ ಬುಡ್ಕ ಓಡಿ ನನ್ನ ಎನ್ನದಾಯ್ತು ఆయన పుట్టారు సూపర్ అది సూపర్ యాన్ భోజారు జయ సూపర్ ఏం చెంచని బత్తి బర్యాడు గాత్ర బత్తి ಇದು ಯಾನ ಸಮ ಆಯ ಒಂತೆ ಮಲ್ಲಿ ಒಂಜರ ಸುತ್ತು ಕಮ್ಮಿ ಏನು ಬೋಜಾರ ಏನು ಕೊಂಚ ಸುತ್ತು ಕೊಂಜರ ಬೋಜಾರ ಸೋಬರ್ ಎಲ್ಲ ಮುಂಚೆನೆ ಜೋಗು ಒಂದು ಕಾಲ ತೀರ್ತು ಉಳಾಯಿ ಆರಾಮಿಲ್ಲ అంచండి బాగా నోట అంచ ఏట దిగినట్ల బాధ్యత అంచ నేను అనుకున్నా మంచి మ్యాచ్ ಅಂಚ ಅವೆ ನಿನ್ನಂತೂನಿಗೆ ತಂದಕ್ಕೆ ಆಯ್ತು ಮುಖ ಕೆಲವು ಇಷ್ಟ ಕೆಲವು ನಮ್ಮ ಕೊಟ್ಟು ಗೊತ್ತಿಲ್ಲ ಮದಿ ಮೇಲೆ ತಿಂದ ಕೈಯಲ್ಲಿ ಮತ್ತೆ ಹಚ್ಚಿರೋಡು ಬುಕ್ಕಿ ಅದು ಮ್ಯಾತಿ ತಿಂದು ಗೊತ್ತವಾಡು ಅಂಚ ಈ ಕಂದಗೆ ಇಕ್ಲ ಹಚ್ಚ ಇದೆ ಇருக்கு ಮದಿಮೆ ಅಪ್ಪ ನಿನ್ನ ನಾವು ನಿಗಂಟು ಮಾಡ್ತೇನೆ ಇದು ಇದಕ್ಕೆ ನಾನು ಮದಿಮೆ ಆಗೋದ್ಯಾ कोई आपने रूम का मारे कोई मारे चिना मत ಎಂಗಲ ಹೆಣ್ಣ
ಮಾತುಂಡ ನಿಂಗೆ ಅಲಂಕಾರ ಯಾವಾಗ ಓ ಅಲಂಕಾರ ಯಾವ ಇನ್ನು ಸಾರಿ ಮದುವೆ ಹಾಕೊಂಡು ಕೇಳಿ ಮಾಡಿ ನಿಂಗೆ ಅಮ್ಮಗೆ ಕೊಟ್ಟು ಜನ್ಮ ಬನ್ನಿ ಕಮ್ ಸೀರೆ ಕೊಟ್ಟು ಮದುವೆ ಬನ್ನಿ ಅದು ಕೊಡ್ತಿದ್ದೆ ಈಗ ಇಲ್ಲದೆ ಟೈರ್ಡ್ ತಿಂತಿ ಮಾಡಿಯ ಮೋನೆ ತಿಂತಿ ಮಾಡಿಯ ಮೋನೆ ಭೂಮಿಗೆ ಕಟ್ಟಿತು ಬಿನರಟೆಗಳೋ ಮಕ್ಕ ಸಾಧಿ ಮಾರ ಎಲ್ಲ ಕೈಕಾರ ಕೊಡ್ತಿದ್ದೆ ನಿನ್ನ ಮದ್ವೆ ಅವರೇ ಇನ್ನ ಖುಷಿ ಯಾವ ಭೂಮಿಗೆ ಕಟ್ಟಿತು ಬಿನರಟೆಗಳೋ ಪತ್ರಿನಾಯಿ ಮಗುವಿಯೇ ನಾಯಿ ಮಗುವಿಯೇ ವಾಪಸು ನಾಳೆ ಮಾತ್ರ ನಿಕ್ಲೆಗೆ ಹೋಗಿ ಒಂದು ಬರುದಿಲ್ಲ ಎಂಕಲ ಮದುವೆ ಅವರ ಆಸೆ ಉಂಟೆ ಅಂಚಕ್ಕೆ ಇಂಕ ಮದುವೆ ಅವರ ಮನಸ್ಸುಂಟು ನಿಕ್ಲೆಗ್ಲ ಮನಸ್ಸುಂಟು ಅಂತ ನೆಕ್ಕ ಅಮ್ಮೆರುಳ್ಳಿರಲ್ಲ
ಯದುಗುಣ ತುಂಗನು ತೂಯರಿಗೆ ಯದುಗುಣ ತುಂಗನು ತೂಯರಿಗೆ ಯದುಗುಣ ತುಂಗನು ತೂಯರಿಗೆ ರಂಗನು ತೂಯರಿಗೆ ಎಲ್ರಿಗೂ ಗೊತ್ತಾಗಲಿ ಅದೇನು ಗೊತ್ತಾಗಲಿ ಈ ಥರ 2.5 hours ಈಗ ಒಂದು ಕೈಯಲ್ಲಿ ನಿಂತ್ಕೊಂಡು ಏನಾಗ್ತದೆ ಇಲ್ಲಿ ಅದೇ ಮಾಡ್ತಾ ಇದ್ದೀವಿ ನಾನು ಹಿಡಿತೇನೆ ತೊಂದರೆ ಒಂದು ಸ್ಟೂಡೆಂಟ್ಸ್ ಯಾರೋ ಒಳಗಡೆ ಇರ್ತಾರೆ ಅದು ಇರ್ಬೋದು DC ರೋಡ್ ಹಾಗೆ ಅಲ್ಲಿ ರಿಪೋರ್ಟ್ ಬಂದು ಹೋದ್ವಿ ಎಷ್ಟು ಗಂಟೆಗೆ 6 o'clock ಯಾವುದು ರೀ ಫೋಟೋ ಅಲ್ಲ ಹೌದು ನಾನು ಅಲ್ಲಿ ಹೋಗಿ ಕಳಿಸ್ಬೇಕು ಅದಕ್ಕೆ ಬೆಳ್ಳು ಮಣ್ಣು ತಿಕ್ಕೊಂಡು ಐದ ತುಂಬಿಕೊಂಡ ನಿಂತೆ ಅಲ್ಪ ಹೋಲಿಕೆ ಎಲ್ಲ ಕುದುರೆ ಬರ್ಬೇಕು ಅಪ್ಪ ಪ್ರಚಾರ ಕಾಪುನ ಇತ್ತು ಪಾಪ ನಡೀತು ಐದು ಬೀರವಂತೆ ಅಡೆ ಬರ್ತದೆ ಇನ್ನು ಪುನರ್ ಕಂಡಾಡು ಎಲ್ಲ ಗೊತ್ತವೆ ಇನ್ನು ಪುನರ್ ಕಂತು ಕೊಡ್ಬೇಡಿ ಇಲ್ಲದ ಚಾರಿಗೆ ಕಂತು ಮಾಡಬೇಕು ಅಂಚತ್ತಿ ಅದನ್ನು ಕೊಡ್ಬೇಡಿ ಎಂದು ಇಲ್ಲಿ ಆರೋಗ್ಯ ಸರಿ ಇಲ್ಲಾಗಲೇ ಆರೋಗ್ಯ ಜಾತ್ರೆ
ಮಾತನಾಡಿದಾಗಲೇ ಉಂಟು ಅಲ್ಲೇ ಮುಸ್ಲಿಮರ ಗಂಟೆ ಹೋಗಿಯಾರ ಅಲ್ಲೇ ಕೊಟ್ಟು ಪೂಜೆ ಮಾಡಿ ಮಾತಾಡಂತ ಕೂಡಲೇ ನಾನು ದೇವರ ದರ್ಶನಕ್ಕೆ ಮಾಡ್ತೆ ನಾನು ಬಾರಿ ಕಮ್ಮಿ ನಾನು ದೇವರ ದರ್ಶನ ಮಾಡ್ತೆ ಹೋಗಿನಂತೆ ನನಗೆ ನೂಕೊಂಡು ಅಕ್ಕಿ ಹೋಗಿ ವಿದಾಯ ಬರ್ತೀನಿ ಯಾನಂತೆ ಅಕ್ಕಿ ನೂಕುದು ವಿದಾಯ ಮಾಡಿ ಆರು ಜನ ಎನ್ನ ಅಮ್ಮೇಲೆ ಮಲ್ಲ ಜನಕ್ಕೆ ಅಲ್ಲಿ ನಾವು ಬಿಟ್ಬೈತೆ ಅಲ್ಲೊಬ್ಬ ಬಲ್ಲಿ ಕೂಡ ಕೊಂಡು ಓಡಕ್ಕೆ ಅಂಚಾದೆ ఒక దాదాపు బల్లి ನಮ್ಮ ಬತ್ತಿ ಪಕ್ಕ ಪೂರ ದೂರ ನಾನು ಜರ್ಮನಿ ಮತ್ತೆ ತಿಂದೆ ಇದು ಜರ್ಮನಿ ಹೋಗ್ತದ ಇನ್ನು ಸೊರ ಹೋಗ್ತದ ನೀನೇ ಪುಟ್ಟ ಬಲ್ಲಿ ಬಾಬುಗೆ ಮಾರ್ನಿಂಗ್ ದಾರ ಕೊಂಡ ಬಲ್ಲಿ ನಾನು ದುಡ್ಡು ಕೊಡೇನೆ ತೂಗು ಮಕ್ಕಳು ಏನಂತ ಬರ್ತಾನೆ ಎಷ್ಟು ಜನ ಮುಗಿದಾಯ್ತು ಕೂತಿದೆ ಹೋಗಿ ನಾವು ಮತ್ತೆ ಯಾಕೆ ಖಾಲಿ ಬೇಕು ನಾನೈತಿ ಆಯ್ಕೊಂಡ ತಿಕ್ಕೊಂಡು ಇದು ಕುಡಿಸ್ತಲ್ಲ ನಾನು ಆಯ್ಕೊಂಡ ತಿಂದಿದ್ದೆ ಅನ್ಕೊಂಡು ನಾನು ತಿಕ್ಕೊಂಡು ಅಂತ ಗೊತ್ತೋದು ಮನೆಲ್ಲ ತಿಳ್ಕೊಂಡು ಸ್ವಲ್ಪ ತಿಳ್ಕೊಳ್ಳಿ ಜಾಗ ಆ ತಲೆ ಕೂರ್ತೀನಿ ಕಾಲರೆ
ಅವು ಅಂಚತ್ತಿ ಏನ ಪರಿಚಯ ಎಂಕಿಂಚತೆ ತುಂಬು ಪಿರ ತೂತು ಜತ ಅವು ಅಂಚತ್ತಿ ಇನ್ನ ಹಿನ್ನೆಲೆ ಗೊತ್ತು ಜೊತೆ ಅಂದಂದ ಅಂಚ ಇನ್ನ ವೀರ್ನ ಪರಿಚಯದಾದ ಅಂತ ಕೇಳ್ಯ ಮದನೆ ಹೌದು ನಮ್ಮನೆ ಪೆದ ಮುಳ್ಳೆ ಮದನೆ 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 ಅಂತ ಈ ಊಟ ಪದಾರ್ಥದಲ್ಲಿ ಮುಲ್ಕಿ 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 ದಾರ ಸುಳಿತೇನ ಅಂದ್ರೆ ಆ ಎನ್ನ ಅಮ್ಮೆ ಮುಲ್ಕಿದ ಅರಸು ಎನ್ನ ಅಮ್ಮೆ ಆರ್ನ ಮಗೆ ಎಂದು ಬನ್ನಲಿದ್ದೀರಿ ಆರ್ನ ಮಗೆ ಎಂದು ಬನ್ನೋದೇತ ಯಾರು ಮಗೆ ಆಯ್ತ ತಾರ ಅಮ್ಮೆ ಅಯ್ಯ ಬಕ ಯಾರು ಮಗೆ ಆಗ್ತೀನಿ ಅಮ್ಮೆ ಆಡುವ ಮಾತೆಲ್ಲ ಬಂದ್ಬಿಡ ಮಗನ ಅಮ್ಮೆ ಆರೇನು ಅನ್ನ ಮಗೆ ಮದನ ರೀತಿಯ ಹೇಗೆ ಬಂದಿದ್ದಿ ಅಂದ ಅವಾಗ ಅಮ್ಮೇರಿಗೆ ಪುದರ್ ಕಂದು ಕೊಡ್ತೀನಿ ಯಾರು ಪುದರ್ ಕಂದು ಹೇಗೆ ಮಾತಾ ಅಮ್ಮೆ ರೀತಿಯ ವ್ಯವಸ್ಥೆ ಮಾಡು
ನನ್ನ ಪ್ಲೇಸಿಗೆ ಅಂಚ ಪಂಪೇರಿ ಅಂತ ಬಂದ್ಬೇರಿ ಅಂಚೆ ಅಮ್ಮೇಲೆ ಕೆಟ್ಟ ಪುಗಾರ ಉಂಟು ಅಮ್ಮೇಲೆ ಬೋರ್ಚನಾಗಿ ಕುಸಿಲ ಉಂಟು ಅವು ಮಾತಾಡ್ತೇವೆ ಅಮ್ಮೇಲೆ ಏಕೆ ವ್ಯವಸ್ಥೆ ಮಾಡ್ಬೇಡ ಅಂಚನೆ ಹೆಂಗಿಲ್ಲ ವ್ಯವಸ್ಥೆ ಮಾಡ್ಕೊಡೋದು ಗೊತ್ತುಂಟು ವ್ಯವಸ್ಥೆ ಮಾಡ್ಬೋದ ಇದು ಅನ್ನ ಅಮ್ಮೇಲೆ ಹೆಚ್ಚ ಪುಗಾರ ಏನು ಗೊತ್ತುಂಟು ಅಮ್ಮೆ ನೀರು ಬಗ್ಗೆ ಹೀರಿಗೆ ತಾವು ನೀರು ಬರ್ತಾರೆ ನಿನ್ನ ಬಂದೆ ಅಚ್ಚತ್ತಿ ಈ ಅಪ್ಪನ ನಿಗಂಟೆ ಅಚ್ಚತ್ತ ನೀರು ಬರ್ಬೇಕಾ ಇದೆ ಬೊಕ್ಕ ಹೀರಿಗೆ ತಗೊಂಡಿಪ್ಪು ಅಮ್ಮೆ ಬೋಯ್ ಬಕ್ಕ ಕಾರಣ ಸಮಯ ಯಾವತ್ತು ಬೈತೀನಿ ಅಂದ ಇತ್ತೆ ಬೇಗ ಲಕ್ಕುಗೆ ಇದಕ್ಕೆ ಅಂದ ಜಾತಿ ಕಾರಣ ನನ್ನ ಪಕ್ಕ ಲಕ್ಕುಗೆ ಚೆಪ್ಪು ಅಂದ ಎಲ್ಲ ವ್ಯವಸ್ಥೆ ಮಾತಾಡು ಎನ್ನ ಅಮ್ಮೆ ಮಾಡ್ತಿರಾಗ ವ್ಯವಸ್ಥೆ ಅಂಚಿನ ಹೆಣ್ಣು ಅಮ್ಮೇಲೆ ಏಕೆ ಹಂತ ಬಾಡಿ ಅಂತ ನಮ್ಮೇಲೆ ನಾನು ಮೂರು ಮಾತ್ರ ತಿಕ್ಕುವರ ತಿಕ್ಕುವರ ದೇವಸ್ಥಾನದ ವ್ಯವಸ್ಥೆ ಉಂಟು ಹೆಣ್ಣು ಅಮ್ಮೇಲೆ ವ್ಯವಸ್ಥೆ ಮಾಡ್ತಾರೆ ಗೊತ್ತುಂಟು ನಾನು ಎನ್ನ ವ್ಯವಸ್ಥೆನೇ ಅಮ್ಮೇಲೆ ಮಾಡ್ತಿರಕ್ಕಾಗ್ತದೆ ಎನ್ನ ಸಾಮೂಹಿಕ ಅಂತ್ಯಕ್ರಿಯೆ ಒಬಿಚ್ಚಿನಿ ಸಾಮೂಹಿಕ ಅಂತ್ಯಕ್ರಿಯೆ ಒಂದು ಗಲಾಟೆ ಒಂದು ಬೆಟ್ಟಾಲ ಸುಮಾರು ಸೈಕಲ್ ಹಾಗೆ ಬೇರೆ ಬೇರೆ ಕೌಂಟು ಬುದ್ಧಿಯಲ್ಲಿ ಓಡು ಅದನ್ನು ಬೇರೆ ಗೊತ್ತಾಗ ಬುದ್ಧಿಯಲ್ಲಿ ಓಡು ಇದು ಅಂಚತ್ತೆ ಕನಕ ದೀಪನಿ ಮೇಲೆ ಜಂಪ ಆಯ್ತ ಮೇಲೆ ಕನಕ ದೀಪನಿ ಕೂಡ ಜಂಪ ಈ ತೂತು ಜನ ಗಾಡಿ ನಿಂತು ನಿಂತು ಜೊತ್ತೊಂದು ಹೋಗ್ಕೊಂಡು ತೂತು ಜನ ಅಂಚನೆ ಅಕ್ಕಿ ದೀಪನಿ ಹೂ ಕೊಡ್ಕೊಂಡು ಹೊತ್ತ ಅವು ಅಂತ್ಯ ಸಂಸ್ಕಾರ ಅವು ಮಾತ್ರ ಎಂಟನೇ ಉತ್ತರ ಕ್ರಿಯೆಲ್ಲ ಸಾಮೂಹಿಕವಾದ ಚೆಕ್ ಇಲ್ಲ ಸಾಮೂಹಿಕನ ಮಿಂಚಿ ಸಾಮೂಹಿಕ ಬಂದ ಮಾತೆ ಕೈದಿರಲ್ಲ ಮಕ್ಕಳ ಇಲ್ಲ ಕಟ್ಟಲಿ ಮಾತಿರಲ್ಲ ನೆಪ್ಪು ಮಲ್ಲ ಒಂದೇ ಇರಬಾರ್ದು ಒಂದೇ ಇರಬಾರ್ದು ಇರಬಾರ್ದು ಮಲ್ಲ ಮಲ್ಲ ಮುಪ್ಪುದ ಉಂಡೆ ಅವು ಏತ್ ಮಲ್ಲ ಕೂಡ ಈತ ಮಲ್ಲ ಉಂಡೆ ಕನಸದು ಮಾತಾ ಕರೆ ಕರೆ ಉಂಡೆ ಒಂದು ಹೋಗ್ಬಿಡಿ ಆಯ್ತು ಮಾತೆರಡ ನೀರು ಬಿಡ್ಕೊಂಡು ತೀರ್ಥ ತೀರ್ಥ ತೀರ್ಥಲ್ಲ ಅವು ನೀರು ತೀರ್ಥ ನಮ್ಮ ಪಂಡಿ ಬರ್ತಾವ ತೀರ್ಥ ಆಯ್ತು ಮಾತೆರಡ ನೀರು ಬಿಡ್ಕೊಂಡು ತರ್ಪಣ ತರ್ಪಣ ಅವೇ ಕೂಡ ಕಟ್ಟೆ ಮಾಡ ಅವು ಪುಡಿ ಭಕ್ತ ಅವು ಅಂತಿಮ ಉತ್ತರ ಕ್ರಿಯೆ ಅವು ಮಾತ್ರ ಸಾಮೂಹಿಕ ಶ್ರೀಮಂತ ಈಗ ಕರ್ಮ ಹೋದ ಸಾಮೂಹಿಕ ಶ್ರೀಮಂತ ಹೆಚ್ಚಿದೆಯೋ ಈಗ ಈ ವರ್ಷ ಒಂದೇ ದಿನ ಮಧ್ಯಾಹ್ನ ಸುಮಾರು ಜೋಡಿ ಜನ ಅದ್ರ ಬರ್ತಿ ವರ್ಷ ಅನ್ನೋದಾದ್ರೆ ಮಾತೆಲ್ಲ ಬಂದಿನಲ್ಲ ಆಗ್ಬಿಟ್ಟಿರ ಹಿಂಗೆ ರಟ್ಟು ವಿಸರ್ಜನೆ ಉಪ್ಪ ಐದು ದಾಳ ಮಾಡ್ತಾರೆ ನನ್ನ ಮಾತ್ರ ಸುಮಾರು ಜನ ಬಂದಿನಲ್ಲ ಉಪ್ಪಿಜರ ಹಾಗೆ ಮಾತೆಲ್ಲ ಒಂದೇ ಕಡೆ ಶ್ರೀಮಂತ ಅವು ಕಾರ್ಯಕ್ರಮ ಹೆಂಗಾದ್ರೆ ಮಲ್ಲ ಭಜವ ಜಪ್ಪರನ ಪುರದಿಂದ ಜಪ್ಪರತ್ಯ ಬಳಸಕ್ಕೆ ಬಜೆಟ್ ಬಳಸುನ ಮಲ್ಲ ಭಜವಾಗ್ಲಿ ಆಯ್ತು ಬಳಸು ಇಂತ ಈತ ಮಲ್ಲ ಚಪ್ಪಲಿ ಚಪ್ಪಲಿ ಈತ ಮಲ್ಲ ಅವಿಚ್ಚಿನಿ ಆತ ಮಲ್ಲ ನನಗೆ ಅನುಭವ ಬಂದಿದ್ದು ಕಮ್ಮಿ ಉಂಟ ಅಂಚಿ ಈಗ ಬ್ಯಾಂಕ್ ನಮ್ಮ ತುದ್ದು ಜನ ಅಕ್ಕೇ ತುಳ್ಳಿರ ಅಕ್ಕೇ ಮಲ್ಲ ಚಪ್ಪಲಿ ಅದರ ಮೋನಿ ಹಿಡಿದು ಉಂಡೆ ನೀರನ್ನ ಅಥವಾ ಅದು ಉಂಟು ಇನ್ನು ಬಯಕೆ ಏರು ಮಾಡ್ತಾರೆ ಶುರು ಮಾಡ್ತೀನಿ ಒಂದು ಬಳಸ್ನೇರು ಅಕ್ಕಲೆ ಈ ವರ್ಷದಿಂದ ನೆಲ ಮುಗಿಯ ನಾನಮ್ಮನೆ ಬಳಸ್ತೀನಿ ಈಟಿಗೆ ಮಲ್ಲ ಇನ್ನು ಈತ ಮಲ್ಲ ಚಪ್ಪಲಿ ಸಾರೆ ಅಂಚಿನ ಈ ಉಂಡೆ ಮಾಡ್ಕೊಂಡು ಈ ನಮ್ಮನೆ ಉಂಡೆ ಇನ್ನು ಮತ ಹೆಂಗಲೇ ಕಂಡ ಮಾತೆರೆಲ್ಲ ಶ್ರೀಮಂತ ಮಂಡ ಒಂದೇ ಪದಕ್ಕೆ ಮಾತೆರೆಲ್ಲ ಫುಲ್ಲಾದ ಬಳಸುನಿ ಅಕ್ಕಲೆ ಶ್ರೀಮಂತ ಇಂಕಿನ ಮತ್ತೆ ವ್ಯವಸ್ಥೆ ತಗೊಂಡು ನೀನೆ ನಮ್ಮಲ್ಲಿ ಪಂಡ ಕೊಡ್ತಿದ್ದಿಲ್ಲ ಪಂಡ ಬಂದು 6 ಮಂದಿ ಬಗ್ಗೆ ಉಂಟು ಮಗು ಅಂಚ ಐದು ವರ್ಷ ವ್ಯವಸ್ಥೆ ಭಾರಿ ಜಾಗೃತ ಮಾಡ್ತಿದ್ದೆ ಒಬ್ಬ 5 ಮಂದಿ ವ್ಯವಸ್ಥೆ ಉಂಟು ಅಂದ ಐನು ಬೊಕ್ಕ ನಮ್ಮ ಮದ್ವೆ ಬೊಕ್ಕ ಒಂದು ಮಾತಿರಲ್ಲ ಈಗ ಮದ್ವೆಯವರ ಮನಸ್ಸುಂಡ ಮದ್ವೆಯವರ ಮನಸ್ಸುಂಡ ಶ್ರೀಮಂತದ ಸುದ್ದಿ ತೆತ್ತಿನೇ ತೆತ್ತೀನಿ ಮತ್ತೆ ಯಾರ ಮನಸ್ಸುಂಡ ಇರೇಗ ಮದ್ವೆಯವರ ಮನಸ್ಸುಂಡ ಮದುವೆ ಉಂಡೆ ಅಕ್ಕಿಡಿದ್ದೀರಿ ಅಂತ ಕೈ ಬಂದು ಇದು ಇಲ್ಲಾಂತ ಬಣ್ಣದ ನನಗೆ ಇಲ್ವಾ ಮಾತಾಡಿ ಕೊಡ್ಬೇಕು ಏನೇಡಲ್ಲ ಮುಚ್ಚಾಂದ್ರೆ ಮತ್ತೆ ಬಾತಿರು ಲೆಕ್ಕದ ಬಾತಿರುವೆ ಪೆಟ್ಟು ತಿನ್ನಲ್ಲ ನೀವು ಒಲಿಯಕ್ಕೆ ನೋಡು ನನ್ನ ಅಮ್ಮೇರು ಬಂತು ಐದು ವರ್ಷ ಸ್ವಲ್ಪ ಆಲೋಚನೆ ಮಾಡ್ತೀನಿ ಒತ್ತು ನೋಡ ಬೊಚ್ಚ ಮದುವೆ ಮನಸ್ಸು ನನ್ನ ಅಮ್ಮೇರಡಕ್ಕೆ ಅಮ್ಮೆರಡಕ್ಕೇನುಡ ಮಾತೆಲ್ಲ ಅಂಚೆ ಅಮ್ಮೆರಡಕ್ಕೇನುಡು ಒಂದು ಇಪ್ಪೇರಿ ಅಡದಾದ ನಮ್ಮ ಮದುವೆ ಬೊಕ್ಕ ಆಕ ಒಂದು ಸತ್ಯ ತಿರ್ಕೊಂಡು ಬರ್ತಾನೆ ಇನ್ನು ಮಾತಾಡಲಿಕ್ಕೆ ಅವಕಾಶ ತೆಕ್ಕೊಂಡು ಕೆಲವು ಏಕೆ
ಎಂಚಿಗೆಲ್ಲ ಕಾಪೆ ಇಂಚಿನ ತಿಕ್ಕೋಡು ಅಂಚಕ್ಕೆ ಮದುವೆ ಅಪ್ಪನ ನಿಘಂಟಿ ಆಗ ಮದುವೆ ಅಪ್ಪನ ನಿಘಂಟು ಇನ್ನೊಂಚೂರು ಅಂಚಿ ಇಂಚಿ ಸುತ್ತು ಬರ್ತಾನೆ ಕುಜ್ಜಾಡಿ ಆಡಲ್ ಮಲ್ಲಕ್ಕೆ ಹೋಯ್ ಮನೆಗೆ ಕುಂಚಾಗ ಮಲ್ಲಿಗೆ ಅವು ಪಕ್ಕ ಸುಧಾರ್ತೋನು ನಮ್ಮ ಸಂಪದೆ ಸಿಂಗಾರಿ ಕೊಳ್ಳೋರೆದಾಯ ಮಲ್ಲಿಗೆ ಸಿಂಗಾರಿ ಕೊಳ್ಳೋರೆದಾಯ ಮಲ್ಲಿಗೆ ಬಂಗಾರದ ಬಣ್ಣ ನನಗೆ ನಾಟಿಗೆ ಬಂಗಾರದ ಬಣ್ಣ ನನಗೆ ನಾಟಿಗೆ ಓಲೆ ರೂಪದ ನನಗೆ ತೋರಿದೆ ರೂಪದ ನನಗೆ ತೋರಿದೆ ನಿನ್ನ ನಿತ್ಯ ನೀ ಸತ್ತಿ ನಿರ್ಸಂತ ಅಂದ್ರೆ ಎಂಚಿನ ಬಂಟ ಇದೇ ಎದುರುಗಳ ಅಂದ್ರೆ ನಿಂದ ಬಟ್ಟಿ ಇದೆಲ್ಲ ಸ್ವಾಭಾವಿಕ ಎಂಟು ಗೊತ್ತಿಲ್ಲ ಏನು ಬೇರೆ ಮೇಲೆ ಎಲ್ಲ ಹೋಗಿ ನೀವು ನೋಡಿ ಇದೆ ನಿಂದ ಅನ್ಕೊಂಡು ಅದನ್ನ ವಿಷಯ ಗೊತ್ತು ಅವನು ನಮ್ಮ ಸಂಬಂಧ ನಿಂದಕ್ಕೆ ಏನು ಬದುಕಿದ್ದಲ್ಲ ನಿಂದ ಬಂದೇನೆ ನೀನನ್ನು ಮದುವೆ ಆಪೆ ಬಂದಿದ್ದು ಆ ಪಣ ಹಾಕೆಂದ್ರೆ ಈ ಆಪೆ ಅಂದಿದ್ದೆ ಬಡ್ಚಿಗೆ ಮಾಡ್ತೀನಿ ಅಂತ ನಾತಿಗೆ ಗೊತ್ತೇನಾ ಏನು ಎಣ್ಣಾತಿಗೆ ಟೋಯ್ಲೆಟ್ ಮುಟ್ಟ ಯಾರು ಮಂಗೆ ಮಾಡ್ತಿದ್ದೆ ತೋರ್ದಿತ್ತು ಹೆಚ್ಚಿನ ಮರ್ಯಾದೆ ಕೊಡಲ್ಲ ದಾನ ನೆಡ್ತಾ ಇದ್ದೀನಿ ದಾನ ನೆನತ್ತ ದಾನ ವಾಸನೆ ಅವ್ರ ನೀನು ಈ ಬರ್ತೇನೆ ಬರ್ತಿದ್ದೆ ದಾನೆ ವಾಸನೆ ನಿಖಿಲಾಗಿ ಎಂಟಿನ ವಾಸನೆ ಹಾಕುಜಿ ಮೀನು ಮಾರ್ದಾನ ವಾಸನೆ ಹಾಕ್ಬಿಡ ನಿಖಿ ಇದಕ್ಕೆ ನಮ್ಮ ಗಿರಬು ಇಂದ ಪಡು ಬಿದ್ದರೆ ಪಡು ಮ್ಯೂಸಿಕ್ ನಿಜವಾದ ಅಗತ್ಯ ಇದ್ದ ಮುಂಚೆ ನಂಗೆ ಏರಿಂದೆ ಬರ್ತೀನಿ ನಾನು ವಿಷಯ ಹುಡುಕ ಆನಂದ ಇಲ್ಲ ಗಾಯ ಬಂದ ಇದ್ದೆ ಆಗ್ತಿಲ್ಲ ಮುಖ ಮಾತ ಮುಗಿದಾನ ಕೈಯುವಂತೆ ಬಾರ ಮುಗಿದಾನ ಎಂಕ್ಲೇನ್ ಕಾಪಾಡ್ತಿ ಮಾತ ಮುಗಿ ಮುಖ ಎಂಕ್ಲೇನ್ ನಿಕ್ತುಲ್ಲ ಈತಿ ರಾತ್ರಿ ಮದಿಮೆ ಆಗ್ತಿದ್ದ ಅಂದು ಬೇಕಂತ ನಮ್ಮ ಹೆಚ್ಚಿನ ಮಾಡ್ತದ ಯಾಕೆ ಅಂದ ಕಿತ್ತಾಲೆಡ ಎಂಗಳು ಒತ್ತಾಯ ಮಾಡ್ತದ ಆಕ್ಷೇಪ ಇತ್ತದ ಆಪಕಿದ್ ಬಂದ್ರೆ ನಮ್ಮ ಸೀದ ಹೋತಾಯಣ ನಮ್ಮಡ ಮದಿಮೆ ಆಪೆ ಅಂತ ಪಂಡದ ಇಲ್ಲ ಅಮ್ಮೆಂದ ಕೇಂದ್ರ ಅಂತ ಪಂಡದ ನೋಡುಂದ ಅಂದ ಮಳೆ ಮದ್ಮೆ ಆಗಿರ್ತವಾನಿಗ ಇಲ್ಲಿ ಐತೆ ವಾಣಿಗ ಅಭ್ಯಾಸ ನಿನ್ನ ಗಾಡಿ ಆಲೆಗಿತ್ತೆ ಅಂಕ ಆಲೆ ಮರಣ ತೀರಿಸಿ ಇರ್ಮೂನೆ ಹೆಂಗಿನ ಮುಡಿ ತಡಕ್ಕೆ ಮಾಡುದು నీకు బాధన కంటే అడే పోడతా ముడి మూలే ఉంది
ಅವಳು ಮಂಗಳಾರಣ ಅದಂತ ಮಂಡೆ ಕಪ್ಪು ತೆರಿ ಬೆಟ್ಟು ಗೊತ್ತಾಗ್ತದೆ ನಮ್ಮೊಂದು ಐನಾರಿಗೆ ಮುಗಿಬಿಟ್ಟು ನಿಗಲೇ ಮರಲ ನಿಮಗೆ பொண்ணாட்டார் கலத்தை பொண்ணு என்ன ஜோக்குல நம்ம தின்னாட்ட என்னಂತ ಈ ನಮ್ಮ ಮಗಳ ನಮ್ಮ ದಿನಾಟ ಮಾಡಂದಿಲ್ಲ ಅಕ್ಕಳಕ್ಕೆ ನೋಕೋನ ಇವತ್ತು ಇತ್ತೆ ನಮ್ಮ ದೇವನಿ ಮುಗಿತ್ತಿದ್ದಂಡ ಎಲ್ಲ ಸಮಸ್ಯೆ ಎಂತಿದೆ ಅವರು ಜೋಕುಳು ನನ್ನ ಕಿಟಕಿನ
ಕೈತಂದಿಲ್ಲ ಅವು ಹುಟ್ಟೆಂದು ಕೊನಗ ತಾಡಮ್ಮ ಒಬ್ಬ ಒಂಜಿ ಇದಕ್ಕೆ ಬಂದು ಸೇರೋ ಜನ ಒಂಜಿ ನ್ಯಾಯ ಹೊರಡಿಯಂತೆ ಲೋಕರು ಬಣ್ಣನ ಸಂಗತಿಗೆ ಗಲಾಟೆ ಮಂದೊಂದು ಅಂಡ ಗಲಾಟೆ ಕೊಂಡಾದ್ದು ಬಣ್ಣ ಪರಿಹಾರ ಅಂತ ಸರಿ ಯಾರಿಲ್ಲ ನ್ಯಾಯ ಯಾರು ಅಂದಪ್ಪೆ ಓ ಅಪ್ಪೆ ತುಂಬ ತನಿಖೆ ಸ್ವಲ್ಪ ಸಂದವ பொண்ணு பண்ட வங்காத தொடரெல்லாம் வந்து வந்தேரு ஆனா நீ மூச்சந்த வாழ்க்கை கொல்லிதி வரையும் போத்தா ಸಂಗತಿ ಅಂತ ಗೀತೆ ತೆರಿಪಾನ ನೀ ಎಂಟು ಮದ್ಮೆ ಆವುದು ಪನ್ನವು ವಿಚಾರ ಸರಿ ಮೂಜಿ ಜನಕ್ಕೆ ಈ ಭಾಷೆ ಗೊತ್ತಾನ ಯಾನು ಮದ್ಮೆ ಆಕೊಂಡು ಬಂದಿನ ಸತ್ಯ ಅಂದ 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 ಏನನ್ನ ಮದ್ಮೆ ಹಾಕೊಂಡು ಅಂತ ಅಂದ ಏನನ್ನ ಮದ್ಮೆ ಹಾಕೊಂತಲ್ಲ ನಾನೊಂದು ಸರ್ತಿ ಬರ್ತೀನಿ ಗೋಳ ಅಂತ ಸೌಪೆ ಸಮಸ್ಯೆದ ಗಂಟು ಗಾಳಿ ಒಂದು ನೆಟ್ಟು ಪರಿಹಾರ ಒಂದೇ ಇದು ಪದ್ನಾಲ್ಕು ಮಾಸ ಪದ್ನಾಲ್ಕು ದಿನ ಕೋರಿ ಪಿಂಡಿ ಮನಸ್ಸಿಗೆ ಉಲಾಯಿರ್ತಾರೆ ಯಾರು ನಮಗಿನ ಸತ್ಯ ನಿಮಗೆ ಗೊತ್ತ ಸಂಗತಿ ಎಲ್ಲ ಇಲ್ಲ ಎಲ್ಲ ನಮ್ಮನ್ನು ಅಂತ ಸಮಸ್ಯೆ ಒಂದು ನ್ಯಾಯ ತೀರ್ಮಾನ ಬಂದಿಲ್ಲ ಎಲ್ಲ ಇಲ್ಲ ತನಿಖೆ ಈಗ ನಮ್ಮ ಮಾತುಕ ಅವಶ್ಯ ಸೇರ್ಕ ದರ್ಶನದ ಪಾತ್ರೆಯಲ್ಲಿ కొంచెం రెడ్డి ನಾನೈತೆ ಮಾತಾಡೋ ಲೆಕ್ಕ ನನ್ನ ಮಾತಾಡ ಮಾತಾಡ
ఆయన సమస్యలను మర్యాద అక్కడ 3 ಜನಕ್ಕೆ ಪಾತ್ರ ಕೊಟ್ಟಿನಾಲಿ 3 ಜನರ ಮದಿನಾಗಂತ ಪಂಚಿನಾಲಿ ಆಡ ಪ್ರತ್ಯೇಕಾದ ನಿನ್ನ ಮನಸ್ಸುಗಳು ಯಾವುದೊಂದು ಲೋಕವನ್ನು ತಿಳಿದು ಬರುತ್ತೆ ಹೈಕೋರ್ಟ್ನ ಅಪ್ಪನ ಸ್ವಾಮಿಗಳು ಪುಣ್ಯಲೋಕವನ್ನು ನಿಕ್ಕು ಬರೋದಿಲ್ಲ ನಿನ್ನ ಚಿಕ್ಕದವರ ಏರಿಯರು ನಿನ್ನ ಮನಸ್ಸುಗಳ ಏರಿಯರು ಈ ಆಯ್ಕೆ ಮಾಡ್ಕೊಂಡು ಕೂತವರನ್ನ ಕೇಳ್ತಾರೆ ಮುಖ್ಯಮಂತ್ರಿ ಸತ್ಯ ಅಂಡ್ ಅವ್ರು ಏನಿಂದ ಅವರು ಯಾರು ಮುಖ್ಯಮಂತ್ರಿ ಅಕ್ಕಿ ಬರ್ತದೆ ಕೇಳಿ ನೀನ ತೂನಗ ಕೊಡಲಿಲ್ಲ ಆ ಕೊಟ್ಟು ಯಾರ್ದಾರ ಬಂತೆ ಎಂಟು ಮದುವೆ ಅವರ ಮನಸ್ಸುಂಡು ಆಕೆನೇ ಮದುವೆ ಬರ್ತೇನೆ ಅಕ್ಕನ ಅಮ್ಮೆರಡಕ್ಕೆ ಅಂಡ ಒಂದಿಯನ್ನ ಮನಸ್ಸಿಗೆ ಸಂಶಯ ದಾಳ ಇದ್ದಲ್ಲಿ ఆయన ದಾಳ ಬುದ್ಧಿ ಆಯ್ಕೆ ಅರಣ್ಯ ಮದುವೆ ಹಿರಿಯ ಮನಸ್ಸಿಪ್ಪರಲ್ಲ ಯಾವ ಮದುವೆ ಅವರ ಎಂಕ್ಲ ಮದುವೆ ಅವರ ಮನಸ್ಸುಂಟು ಸುತ್ತ ತಿರ್ಕೊಂಡು ಬದುಕ ಜಾತ್ರೆನೆಂದು ಕಂಡೆಯ ಪಲಯನ ಜಾಗದಿಂದ ಮೋಕೆ ಮಾಡ್ತೀನಿ ಅಂತ ಅದೇನು ಮದುವೆ ಆದ ನೆರನೇ ತಾಯಿಗೆ ಮದುವೆ ಅರೆಗೆ ಬಡವಕೊಂಡು ಬರಂದಿಲ್ಲ ದಾರ ಚೀನು ಬರಂದಿಲ್ಲ ಪಣವು
ದಾಲ ಇಚ್ಚಿ ಆಂಡ ಗುಣ ಉಂಟು ಆರವರಿ ಕಲಾವಿದೆ ಜಾನಪದ ಕಲಾವಿದೆ ಇಂಕ್ಲ ಐಕ್ಲ ಮಟ್ಟಿಗೆ ಇಪ್ಪನ ಚಿಕ್ಕ ಪೊತ್ತುಡೇ ಮುಖ್ಯ ಮಾಡ್ತಾನೆ ಆ ಕೊಟ್ಟು ಕಮ್ಮಿಯಾದ ಒಂದು ವಿಚಾರವನ್ನು ಕಂಡೆ ಅದರಲ್ಲಿ ರಾಧ ಕಂಡೆ ಗೊತ್ತಿದೆ ಹೋದ ಆ ಕಲಾವಿದನ ಮದುವೆಯಾಗುವಾಗ ಬಂದಿದ್ದಾತ ನಿಕ್ಕೆ ಆ ದಾಗ ಬಂದು ಎಲ್ಲ ಜೀವನ ಉಂಟೆ ನಾನು ಮದುವೆ ಪೂಜೆಯಾದ ಅದೇ ರೀತಿ ದಾರ ಗೊತ್ತಾಯಿತು ಆ ಪೊತ್ತುಗೆ ಆ ಉಡುಪಿಗೆ ಬಿದಾಡಿದ ಬತ್ತನಂಚಿತ್ತ ಪೊತ್ತುಡು ಈ ಅಂತ ಪುನಗ ಅಟ್ಲೆ ನಿಮ್ಮ ಪಲಯನ ಜಾಗದಲ್ಲಿ ನೆಟ್ಟಿಗೆ ಮದುವೆ ಮಕ್ಕಳ ಕರ್ತವ್ಯ ಪಲಯ ಉಂಟೆ ಅಂಚ ఆయన నిత్యంది ನಾನಿಂದ ಪೂಜಾರಿ ಅನ್ಯ ಬಟ್ಟಿ ನಿನ್ನ ಪಾತ್ರದಲ್ಲಿ ಈ ಬಹುಶಃ ಮದುವೆ ಪ್ರೀತಿಮಂತ ಮಂತ್ರ ಆಕ್ಷೇಪ ಪಾತ್ರ ಅಂಜಿಕೊಂಡ ಕಾರಣ ದಯವು ಗೊತ್ತು ಮಣ್ಣಿನ ಪಾತ್ರದಾದ ಹಾಗಾಗಿ ಕಲಾವಿದೆ ಅಂಚಾದ ಕಲೆ ಗುಣಪೂಜೆ ಮದುವೆ ಕಲಾವಿದರ ಒಂದು ಮನಸ್ಸುಂಟು ಆಯ್ದ ಮದುವೆ ಆಗುವ ಆಸೆ ಉಂಟು ಆಯ್ದ ಗುಡಿಗಿನ ಬಂಗಾರಕ್ಕೆ ತೂಮೆ ಬಂದ ಆಸೆ ಉಂಟು ಆಂಡ್ ಅವು ಹೇಗೆ ಕಾಣಲು ಗೊತ್ತಾಗುತ್ತೆ ಆಂಡ್ ಅವರು ಮದುವೆ ಮಂತ್ರ ಗೊತ್ತುದು ಆಣ ದಾದ ಮಂತ್ರ ಕೇಳಿವೆ ಕಲಾವಿದೆಯನ್ನು ಬಂದು ಬಿಟ್ಟು ದಾದ ಅಂತೇಳಿ ಆಯ್ದ ಮೂರು ಹೋಗುನಾಡಿ ಎದ್ದುಕೊಂಡಂತ ತೂಗಿನ ದಾದನ ಆಯ್ನ ಮನಸ್ಸು ದಾದ ದಾದನ ದಾಯಕ ಕರ್ಮಶನ್ ಆಯ್ನ ಇತ್ತೆಂಚಿನ ಏನು ಇಲ್ಲಿದೆ ಆ ಹೊತ್ತು ಆಯ್ನ ಮನಸ್ಸು ಉದಾಹರಣೆ ಎಟ್ಟೆ ಭಾವನೆ ಗೊತ್ತಾಗುತ್ತೆ ಕಲಾವಿದೆಯನ್ನು ಪಂಚಿಂದ ಗೊತ್ತುದು ಆಯ ಕಾಮದೃಷ್ಟಿಗೆ ತೆಗೆರ ಹೋಗುನ ಯಾಕೆ ಅಪ್ಪೆಡೆ ಸೇವೆ ಮಾಡುವ ಕಲೆಯನ್ನು ಈ ಕವಿ ಕಲಾವಿದೆ ವಿಜ್ಞಾನಿ ಪಂಡಿತೆ ಮುಕುಳು ಪೂರ ಖಂಡನೆ ಅದು ಸಿಕ್ಕೋದಂಡ ಪೊನ್ನುಲ ಪೂರ್ವಜನ್ಮರು ಪುಣ್ಯ ಮಾಡಿತ್ತು ಅಂಚಾದ್ರೆ ನಮ್ಮ ಈ ಸಮಾಜದ ಏರನ್ನ ಎಲ್ಲ ತರಬಲ್ಲ ಸಮಾಜದ ಪ್ರತಿಯೊಂದು ಸಮಾಜದ ಆಸ್ತಿ ಮಣ್ಪಣಕ್ಕೂ ನಮ್ಮ ಮಾತೆಯನ್ನು ಗೌರವಿಸ ಇವಾಗ ಮದಿಮೆ ಪಂಚಿನವು ಸ್ವರ್ಗೋಡು ನಿಗಾಂತ ಅಧಿಕುಳಿಗೆ ಇದೆ ಅಪ್ಪಗೆ ಎಷ್ಟು ಮದುವೆ ಈ ಸದ್ಯ ನಾನು ಮಾಡಿ ಹಿಂದೆ ನಾನು ನಿಧಾನ ಮಾಡಿದೆ ಮದುವೆ ಅವ್ರಿಗೆ ಆಸೆ ಮುಗಿಸ್ಬಿಟ್ಟ ಯಾಕಂದ್ರೆ ಎಲ್ಲಿ ಎದುರು ಬರಿ ಮಾಡ್ತಾರೆ ಯಾಕೆ ನನ್ನ ಪೊಣ್ಣೆ ಅವರು ಪೊಣ್ಣಲ್ಲ ಆಮೇಲೆ ಅವರು ಇದು ಅವಾಗ ನಮ್ಗೆ ತೆರಿಗೆ ಬರ್ತಿನ ವಿಷಯದಾದ ಬಂದ ಇಲ್ಲಿ ಕಟ್ಟನಲ್ಪ ಮದುವೆ ಹಾಕನಲ್ಪ ನಮ್ಮ ಎಣ್ಣಿಗೆ ಓಲ ಹಾಕೋದು ಎಣ್ಣಿಗೆ ಓವೆಲ್ಲ ಮಲ್ಪೆಲ್ಲ ಅದಕ್ಕೆ ದೇವರ ಚಿತ್ತವನ್ನು ಬೇತೇನೆ ವಿಧಿ ಚಿತ್ತ ಅವಂತಾರೆ ಎಣ್ಣಿದರೆ ನಮ್ಗೆ ಆಪೂಜಿ ಬಂದಿನ ಅಡಿಗೆ ನಾನು ಸತ್ಯ ತೆರಿಗೆ ನಮ್ಮ ಈ ಸಮಾಜದ ಏರೆಲ್ಲ ಎಣ್ಣೆ ಮೇಲೆ ನಂತರಲ್ಲಿ ಮಾತೆಯನ್ನ ಸಮಾನ ಭಾವನೆ ಗೌರವಗೊಂಡ ನಂತರ ಆ ಗೌರವ ತಿಕ್ಕೊಂಡು ಬಂದಿನ ಅಡಿಗೆ ಸ್ವಯಂವರ ಪಂಚಮಂತಿ ಪ್ರಕಾರ ನೋಡು ಏಕದಿಂದ ತಿಳಿಪಾದ ನಮ್ಮದ ತಿಂಗಳನ್ನು ಎಷ್ಟೇ ಸಂದೇಶ ನನಗೆ ಅವಕಾಶ ನನಗೆ ಹತ್ತು ಕೊಟ್ಟೆ ಅದನ್ನು ಮಾತೆಗಳ ದೇವಿ ರೆಡ್ಡ ಮಾಡ್ಪಾಡನ್ನು ಪ್ರಾರ್ಥನೆ ಮತ್ತೊಂದು ಈ ಕಥೆ ಮಂಗಳ ಭದ್ರಂ ಶುಭಂ ಮಂಗಳ